Being a virtuous woman is not about being perfect, it's about living our life with God's purpose. ஞானமுள்ள ஸ்திரீயா இருப்பது சரியான அல்லது குறையற்றதை குறித்தது அல்ல, மாறாக தேவனுடைய நோக்கத்துடன் நம்முடைய வாழ்க்கையை வாழ்வதே. சத்குணசாலியாகி அதுவா குணசாலியாத ஸ்திரீயை ஸ்திரீயாகி பதுக்குவது என்பது சரியாகி அதுவா குறத்தை உள்ளவளாகி பதுக்குவ அர்த்தவல்ல, தேவர உத்தேசவன்னு தீளிது அதரந்தே பதுக்குவது. சோ நம்முடைய நோக்கம் என்னன்றதை அறிந்து அதனுடைய வல்லமையை நம்ம உணர்ந்துட்டோம்னா நமக்குள்ள தேவன் வைத்திருக்கிற அநேக ஆற்றல்கள் வெளிப்படக்கூடியதா இருக்கிறது. நம்ம உத்தேசம் ஏன் என்பதன்னு நாவு தெளிது அதர சக்தி நாவு தெளியோதாதரே நம்மொழகிருவ அநேக காரியங்கள் பிரகட்டவாகுவந்ததாகிதே. ஹல்லேலூயா, ஹல்லேலூயா. சொல்லுங்க, எனக்கென்று கர்த்தர் ஒரு நோக்கத்தை வச்சிருக்கிறாரு. ஏலி நனகோஸ்கர தேவர் ஒரு உத்தேசவன் இட்டிதாரு. எனக்கென்று கர்த்தர் ஒரு நோக்கத்தை வச்சிருக்கிறாரு. ஏலி நனகெந்து தேவர் ஒரு உத்தேசவன் இட்டிதாரு. ஹல்லேலூயா, ஹல்லேலூயா. கர்த்தர் நீங்க இருக்கிற இடத்துல உங்களிடத்துல பேசுகிறவரா இருக்கிறாரு. தேவரு நீ விரும்ப ஸ்தலதல்லி நீ முந்திகை மாத்தாடுவாத்தராக அவர் உங்களிடத்துல அவருடைய வல்லமை நிரப்பி உங்களுக்குள்ளாக இருக்கிற அநேக தாளந்துகள் அநேக ஆற்றல்களை அவர் வெளியே கொண்டு வர நினைக்கிறார். தேவரோ அத்தனா சக்தியனு நீ மொழகை பரமாடி நீ மொழகிருவ அநேக டேலண்ட்ஸ் ந ஹொர பரலு தேவரு பயஸ்தார. சோ நாம யாரா இருக்கட்டும், நம்ம ஒவ்வொருத்தருமே ஒரு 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 பெரிய நோக்கம், பெரிய திட்டம், பெரிய ஒரு பிளான்ஸ்னால கர்த்தர் இந்த உலகத்துல நம்மள வச்சிருக்கிறாரு. நாவ் யாராகிதரு சரி, தேவரு ஒரு தொட்ட உத்தேசவன்னு இட்டு ஒரு தொட்ட பிளான்ஸ் இட்டு நம்ம லோக்கத்தில் இட்டிதாரு. உங்களுடைய வாழ்க்கையில கடைசி மணி நேரம் வரையும் நீங்க இந்த உலகத்துல கர்த்தருக்கென்று செய்கிற வேலைகள் நிறைய இருக்கு. நீவு நிம ஜீவித்தத கொனை உசிரிருவ கொனை கணத வரைக்கும் தேவரைக்காக நீ மாடுவந்த கிளசுகள் அநேகவிதே. இந்த இவ்வளவு வயசு ஆயிடுச்சு, இது இதுக்கப்புறமா நான் என்ன செய்ய போறேன், இதுக்கப்புறம் என்னால என்ன செய்ய முடியும் நீங்க நினைச்சீங்கன்னா அது கிடையாது, அது தப்பு. வயசாயிட்டு இதுக்கு மேல நான் இன்னும் ஏன் மாடலிக்கிதீனி அந்த நீ அன்கொனதாதரே அது தப்பு. ஏன்னா நம்ம தற்செயலா பிறந்தவங்க கிடையாது. யாக்கந்தரே நான் அகஸ்மிகவாகி ஹுட்டிதவரல்ல. நம்ம ஏதோ ஒரு தவறுதனால நம்ம பிறந்தவங்க கிடையாது. யாவது ஒன் தப்பினிந்த நான் ஹுட்டிதவரல்ல. நம்ம எதர்ச்சியா ஏதோ ஒரு இதுல நம்ம பிறந்தவங்க கிடையாது. ஏன்னா வந்து அகஸ்மிகவாகி நான் ஹுட்டிதவரல்ல. ஒரு பிளான், கர்த்தருடைய ஒரு பிளான் நம்மளுடைய வாழ்க்கையில இருந்ததுனால நம்ம இந்த உலகத்துல பிறந்திருக்கிறோம். பாருங்க, தேவர வந்து உத்தேசம் இதுதானே நான் இலோக்கத்தில் ஊட்டி தேவனோடு. நம்முடைய வாழ்க்கைக்கென்று தேவன் ஒரு நோக்கத்தை வச்சிருக்கிறாரு. நம்ம ஜீவித்தக்கே தேவர் வந்து உத்தேசம் இட்டிதாரு. அந்த நோக்கம் நித்தியமானது, உத்தேசம் நித்தியமான நோக்கம், வல்லமையானது, நோக்க சக்தி பறித்தது. அவருடைய நோக்கம் இந்த பூமியில நம்ம வாழ்கிற எந்த ஒரு சூழ்நிலையிலையும் அதை எதிர்கொள்ளுகிற தேவையான எல்லா ஆற்றலையும் நம்மளுக்குள்ள வைக்கிறதா இருக்கிறது. ஆ உத்தேசம் வந்துட்டு இல்லோக்கத்தில் யாவ சமயத்திலும் எல்லவன்னும் எதிர்கொள்ளுவா ஒரு சக்தியை நம்ம உலகிட்டு இட்டிருவந்ததாக. நம்ம அவருடைய நோக்கம் நம்ம மேல வச்சிருக்கிற நோக்கத்தை அறிஞ்சிட்டோம்னா நான் தேவர் நம்ம மேல் இட்டிரு உத்தேசவன தெளிதவராதரே எந்த பிரச்சனையிலும் எந்த சூழ்நிலும் நம்மளால ஜெயிக்க முடியும். யாவ பரிஸ்தியும் யாவ தொந்தரைகளும் நம்ம இந்த ஜெயிஸ்லிக் நம்புறீங்க. எஷ்டு ஜன அதை நம்பிரா சொல்லுங்க. கர்த்தர் என்னை ஜெயிக்கிறதுக்காக வச்சிருக்கிறாரு. ஏழி தேவரு நன்னு ஜெய்ஸ்லிக்காகி கர்த்தர் என்னை மேற்கொள்ள வச்சிருக்கிறாரு. தேவர் நன்னு எல்லவனும் ஜெய்ஸ்லிக்காகி இட்டிதாரு. இந்த கிறிஸ்துவ வாழ்க்கையில பாத்தீங்கன்னா கிரைஸ்த ஜீவித்ததில் நோடுதுற இரண்டு வகையான மக்கள், இரண்டு வகை, டூ டைப்ஸ் ஆஃப் பீப்புள் இருக்காங்க. எரடு ரீதியாத ஜனங்கள் இதாரு. ஒரு விதமான ஒரு கூட்டம் என்னன்னு பாத்தீங்கன்னா ஹார்ட் பீப்புள், கடினமானவர்கள். ஒன்று கும்பு நோடுதாதரு தும்பா கட்டினவாதவரு. இன்னொரு பக்கம் பாத்தீங்கன்னா உறுதியானவர்கள், ஸ்ட்ராங் பீப்புள். இன்னொன்று கடை நோடுதுற தும்பா திருடவாகிறவரு. சோ நான் உலகத்தார குறிச்சு நான் பேசல, கிறிஸ்தவர்கள், ரட்சிக்கப்பட்டவர்கள், கர்த்தர் அறிந்தவர்கள், சபைக்கு இப்போ வருகிறவர்கள், ரெகுலரா எல்லா பிரேயர் மீட்டிங்ஸ் அட்டன் பண்றவங்க, நான் கிறிஸ்தவங்களை பத்தி தான் நான் பேசுறேன். நான் லோக்கதல் இரவர் பக்கே மாத்தாடுத்தலாம். கிறைஸ்தர பக்கே சர்ச்சுக்கு வரவர் பக்கேனும் ரெகுலராகி தேவர வாக்கியவன் கேளுவர் பக்கேனும் நான் ஹெல்தா இதுல. சோ சில பேர் என்ன செய்வாங்கன்னா அவங்களுடைய வாழ்க்கையில நடக்கிற சில காரியங்கள், சில இழப்புகள், சந்திக்கிற சில பிரச்சனைகள், சில மனிதர்களுடைய குணாதிசயங்கள் கெலவர் ஏன் மாட்டாரந்திர அவர ஜீவித்ததில் நடிவ கெலவொந்து காரியங்களும் கெலவொந்து ஆபத்துகளும் கெலவொந்து ஜனங்கள குணாதிசயங்களும் இதெல்லாம் பார்க்க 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 இது நல்லா நோடுத்தா நோடுத்தா எனக்கு ஏன் இப்படி நடக்கணும்,
ನನಗೆ ಯಾಕೆ ಹೀಗ್ ನಡಿಬೇಕು, ಎನಕ್ ಮಟ್ಟ ಏನ್ ನಡಕನೋ, ನನಗೆ ಮಾತ್ರ ಯಾಕೆ ನಡಿಬೇಕು ಇಬ್ರಿಲ್ಲ ಮಟ್ಟ ಏನ್ ಇಂದ ಮಾದ್ರಿಯಾನ ಕಾರ್ಯಗಳ ನೇರಿಡನೋ, ನನಗ್ ಮಾತ್ರ ಯಾಕೆ ಈ ರೀತಿಯಾದ ಕಾರ್ಯಗಳು ಸಂಭವಿಸಬೇಕು. ಸೊ ಇಬ್ರಿಲ್ಲ ಅವಳುಕ್ಕುಳ್ಳವೇ ಅವಂಗ ಕೇಳಿ ಕೇಟು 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 ಎನ್ನ ಇಡುವಾಂಗ್ನಾ ಅವ್ರ ಕಠಿಣಮಾನವರ್ಗಳ ಮಾರಿಡುವಾಂಗ. ಈ ರೀತಿಯಾಗಿ ಅವರೊಳಗೇನೆ ಒಂದು ಪ್ರಶ್ನೆಗಳು ಎಬ್ಬಿಸುತ್ತಾ ತುಂಬಾ ಕಠಿಣವಾಗಿ ಬಿಡ್ತಾರೆ. ಇಂದ ಒಂದು ನಿಲೈ ಇಂದ ಒಂದು ಮನನಿಲೈ ಅವಳು ಎನ್ನ ಸೇದನಾ ಕರ್ತುಡಿಯ ಆಶೀರ್ವಾದತ್ತೆ ತಡುಕ್ರದಾ ಇರ್ಕ್ರದು. ಈ ಒಂದು ಮನಸ್ಥಿತಿ ಏನ್ ಮಾಡ್ತಾ ಇದೆ ಅಂದ್ರೆ ದೇವರ ಆಶೀರ್ವಾದವನ್ನು ತಡೆಹಿಡಿಯುವಂತದ್ದಾಗಿದೆ. ಕರ್ತರ್ ಅವಳುಕ್ಕಾಗ ವೆಚ್ಚಿರ್ಕರ ಆಶೀರ್ವಾದಗಳಕ್ಕುಳ್ಳಾಗ ನನ್ಮೆಗಳಕ್ಕುಳ್ಳಾಗ ಅವನಾಲ ಪ್ರವೇಶಿಕ ಮುಡಿಯಾಮ ಪೋಯಿರುದು. ದೇವರು ಅವರಿಗಿಂತ ಇಟ್ಟಿರುವ ಆಶೀರ್ವಾದದೊಳಗೆ ಒಳಿತಿನೊಳಗೆ ಅವರಿಂದ ಪ್ರವೇಶಿಸಲಿಕ್ಕೆ ಆಗ್ತದೆ. ಕ್ರಿಸ್ತಕ್ಕುಳ್ಳ ಅವಂಗ ವಳರದೇ ನಿರ್ತಿರುವಂಗ ಕ್ರಿಸ್ತನಲ್ಲಿ ಬೆಳೆಯೋದೇ ಅದನ್ನ ಅದು ನಿಲ್ಲಿಸುತ್ತೆ. ಸೊ ಅವಂಗ ಒಂದು ಕ್ರಿಸ್ತುವ ವಿಶ್ವಾಸಿಕರದೇ ನಿರ್ತಿರುವಂಗ, ವಿಶ್ವಾಸಿಸೋದನ್ನೇ ನಿಲ್ಲಿಸ್ಬಿಡ್ತಾರೆ. ಏದೋ ನಮ್ಮ ಪರಂದಿರ್ಕರೋ ನಾವು ಏದೋ ಚರ್ಚ್ಗೆ ಪೋರೋಣ ಡೈಲಿ ಪೋಲಾಂ ವರ್ಲಾಂ ಅವಳದಾನ್ ನಮ್ಮಳೋಡ ವಾಳ್ಕೆ ಕಡೆಸಿ ಬರೀ ನಮ್ಮ ಎನ್ನ ಸೆಂಜಿಟ್ ಇರ್ನಮೋ ಅದೇ ನಮ್ಮ ಸೆಂಜಿಟ್ ಮುಡಿಸಿರ್ಲಾಂ. ಏನೋ ಕ್ರೈಸ್ತವರಾಗಿ ಹುಟ್ಟಿದ್ದೇವೆ, ಚರ್ಚ್ಗೆ ಹೋಗ್ಬೇಕು ಬರ್ಬೇಕು ಕೊನೆವರೆಗೂ ಹೀಗೆ ಇದ್ಬಿಡೋಣ ಅಂತ ಇದ್ಬಿಡ್ತಾರೆ. ಏನೋ ಅವಂಗ ಸಂಧಿಕ್ರ ಕಾರ್ಯಗಳ ನೆಗೆಟಿವ್ ಆನ ಥಿಂಗ್ಸ್ ಅವ್ರ ಇಳಪುಗಳ್ ಅದೆಲ್ಲ ಅವಳು ಎನ್ನ ಸೆಯ ವೆಚ್ಚಿರದನ್ನ ಅವಳ ಹಾಡನ್ನ ಪಣ್ಣಿರದ ಅವರು ಕಠಿಣಮಾನವರ್ಗಳ ಮಾಡಿರುದು. ಯಾಕಂದ್ರೆ ಅವರು ಎದುರುಗೊಳ್ಳುವ ಎಲ್ಲ ವಿರುದ್ಧವಾದ ಕಾರ್ಯಗಳು ಅವರನ್ನ ತುಂಬಾ ಕಠಿಣವಾಗಿ ಮಾರ್ಪಡಿಸ್ಬಿಡುತ್ತೆ. ಅವರ ಪಾದುಗಾಪಟ್ಟ ನಿಲೆಯೇ ಅವಳಿಗೆ ಫೀಲ್ ಪಣ ವಚ್ಚಿರದು. ಒಂದು ಸಂರಕ್ಷಣೆ ಇಲ್ಲದಿರೋ ಒಂದು ಪರಿಸ್ಥಿತಿಯೊಳಗೆ ಅವ್ರನ್ನ ಕರ್ಕೊಂಡು ಸೆಕ್ಯೂರ್ ಫೀಲ್ ಪಣ್ಣಿರಾಂಗ. ಒಂದು ಸಂರಕ್ಷಣೆ ಇಲ್ಲದಿರೋ ಒಂದು ಅವ್ಳಿಗೆ ಒಂದು ಅವರು ಏನಕ್ಕೆ ಪ್ರೊಟೆಕ್ಷನ್ ಇಲ್ಲನ್ ಫೀಲ್ ಪಣ್ಣಿರಾಂಗ. ನನ್ಗೊಂದು ಸಂರಕ್ಷಣೆನೆ ಇಲ್ಲ ಎಂಬ ಭಾವನೆ ಬಂದ. ಆನಾ ದೇವನ್ ನಮ್ಮ ಮೇಲೆ ವಚ್ಚಿರ್ಕರ ಅಂತ ನೋಕತ್ತ ಅರಿಂದವಂಗ ಎಬ್ಡಿನ. ಆದ್ರೆ ದೇವರು ನಮ್ಮ ಮೇಲೆ ಇಟ್ಟಿರುವ ಉದ್ದೇಶವನ್ನು ತಿಳಿದವರು ಹೇಗೆ ವಾಕಿಲ್ಲ ಎನ್ನವೇ ನಡೆದಾಲುಮೇ ಅವ್ರ ಜೀವಿತದಲ್ಲಿ ಏನೇ ನಡೆದ್ರು ಎಂತ ಹೋರಾಟಗಳು ಬಂದಾಲುಮೇ ಎಂತ ಹೋರಾಟ ಬಂದ್ರು ಎವ್ಳು ಅಲೆಗಳು ಅವಂಗ ಕಡಂದು ಬಂದಾಲುಮೇ ಎಷ್ಟೇ ಅಲೆಗಳು ಅವ್ರು ದಾಟಿ ಬಂದ್ರು ಎವ್ಳು ತಡೆಗಳು ಅವಂಗ ತಾಂಡಿ ಬಂದಿರ್ಪಾಂಗ ಎಷ್ಟೋ ತಡೆಗಳನ್ನ ಅವ್ರು ದಾಟಿ ಬಂದಿರ್ತಾರೆ. ಏನಾ ದೇವನುಡಿಯ ನೋಕತ್ತ ಅವಂಗ ಅರಿಂಜದನಾಲ ಅದರಕುರಿಯ ಬೆಲ್ಲನ್ನ ಅವಳುಕ್ಕುಳ್ಳ ಸೆಯಲ್ಪಡ ಆರಂಭಿಕಿದೆ. ಯಾಕಂದ್ರೆ ದೇವರ ಉದ್ದೇಶವನ್ನು ಅವರು ತಿಳಿದಿರೋದ್ರಿಂದ ದೇವರ ಬಲ ಅವರೊಳಗೆ ಕಿರಿಯೆ ಮಾಡುವಂತ ಅವರುಡಿಯ ನೋಕಂ ನಮ್ಮಳಕ್ಕುಳ್ಳಾಗ ಜೀವನ ಇರ್ಕ್ರದ ಪಾಂಗ ಪಾರುಂಗ ಅವರ ಉದ್ದೇಶ ನಮ್ಮೊಳಗೆ ಜೀವವಾಗಿದೆ ನೋಡಿ. ಇಪ್ಪಟ್ಟ ಅಂದ ಜನಗಳು ಎಪ್ಪಡಿ ಇರ್ಪಾಂಗ್ನ ಉರುದಿಯಾನವರ್ಗಳ ಇರ್ಪಾಂಗ. ಇಂಥ ಜನರು ಹೇಗಿರ್ತಾರಂದ್ರೆ ತುಂಬಾ ದೃಢವಾಗಿರ್ತಾರೆ. ಸೊ ನೀವು ಕಠಿಣಮಾನವರ್ಗಳ ಇರಕ್ನೋ ಇರ್ಕ್ರೀಂಗ್ಲಾ ಇಲ್ಲ ಉರುದಿಯಾನವರ್ಗಳ ಇರ್ಕನೋನ್ ಇರ್ಕ್ರೀಂಗ್ಲಾ? ನೀವು ಕಠಿಣವಾಗಿ ಇರಬೇಕಂತ ಬಯಸ್ತೀರಾ ಇಲ್ಲ ದೃಢವಾಗಿರ್ಬೇಕಂತ ಬಯಸ್ತೀರಾ? இந்த சூழ்நிலை எல்லாருக்குமே எவ்வளோ எவ்வளோ பெரிய பிரச்சனைகளை ஃபேஸ் பண்ண வேண்டிய சூழ்நிலைகளை இந்த உலகத்தில் நம்ம வாழ்ந்துட்டு இருக்கிறோம். நான் இல்லோக்கி பதுக்குவ ஜீவிதல் எஷ்டோ பரிஸ்தான் எதிர்த்துவராகிதே. யாருக்குமே பிரச்சனை வராம கிடையாது, யாருக்கும் தொந்தர பரதிர இல்ல, யாருக்குமே வந்து ஒரு ஒரு சோதனைக்குள்ளே ஒரு ஒரு பிரச்சனைக்குள்ள ஒரு கஷ்டங்களுக்குள்ள போகாம இருக்கிறது கிடையாது. யாருக்கும் ஒரு சோதனைனோ இல்ல ஒரு கஷ்டத்தொழகே ஓகதேனோ இரோதில்ல. ஒவ்வொருத்தருக்கும் ஒவ்வொரு வழியில ஒவ்வொரு மூலமா ஒவ்வொரு மனுஷங்கள் மூலமா அவங்களுக்கு அந்த கஷ்டங்கள் வருது, அந்த ஒரு அவங்களுக்கு எதிரான காரியங்களை அவங்க ஃபேஸ் பண்றாங்க. ஒவ்வொருக்கும் ஒன்னொந்து பரிஸ்தியில ஒன்னொந்து ரீதியில ஒன்னொந்து ஜனகள விதவிதவாத ஜனகள ரீதியில பரிஸ்தல் உண்டாகத்தவை. நம்மளுடைய நோக்கத்தை நம்ம அறிஞ்சு கொள்ளும் போது நம்ம உத்தேசவன்னு நாம் தெளிவாக அந்த காரியங்கள் எல்லாமே நம்மள கடினமானவர்களா மாற்றாது, நம்மள உறுதியானவர்களா மாற்றும். அக்காரியங்கள் எல்லவோ நம்ம கடினமாக மாற்படுத்தல நம்ம திருட ಮಾರ್ಪಡಿಸುತ್ತೆ. ವೇದತ್ತ ನಮ್ಮ ಸಿಲ ಪಗದಿಗಳು ನಮ್ಮ ಪಾಪು ವೇದದಲ್ಲಿ ಕೆಲವೊಂದು ಭಾಗಗಳನ್ನ ನಾವು ನೋಡೋಣ. ಯೋಬುಡೆಯ ಚರಿತ್ರಂ ಯೋಬನ ಚರಿತ್ರೆ ಒಂದಾಂ ಅಧಿಕಾರಂ ಒಂದರಾವದು ವಸನ ಒಂದನೇ ಅಧ್ಯಾಯ ಒಂದನೇ ವಾಕ್ಯ. ಊತ್ ದೇಶತ್ತಿಲೇ ಯೋಬು ಎನ್ನುಂ ಪೇರ್ಕೊಂಡ ಒಂದು ಮನುಷ್ಯನ್ ಇರುಂದಾನ್. ಅಂದ ಮನುಷ್ಯನ್ ಉತ್ತಮನೂ ಸನ್ಮಾರ್ಗನೂ ದೇವನಕ್ಕೆ ಭಯಂದು ಪೊಲ್ಲಾಪುಕ್ಕೆ ವಿಲಗುಗ್ರವನುಮಾಯ್ ಇರುಂದಾನ್. ಊಚ್ ದೇಶದಲ್ಲಿ ಯೋಬನೆಂಬ ಒಬ್ಬ ಮನುಷ್ಯನಿದ್ದನು. ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ಕೆಟ್ಟದನ್ನು ನಿರಾಕರಿಸುತ್ತಾ ನಿರ್ದೋಷಿಯು ಯಥಾರ್ಥ ಚಿತ್ತನು ಆಗಿದ್ದನು. ಸೊ ಇಂದ ಯೋಬು ಅಬ್ಬಿನಾಲೆ ನಿರ್ಯ ಪೇರ್ಕ್ ಇದು ಇಂದ ಪುಸ್ತಕ ತಿಳಿಯದ ಯಾರುಮೇ ಇರಕ ಮಾಟಿಂಗ. ಈ ಯೋಬನು ಅನ್ಬ ಈ ಗ್ರಂಥವನ್ನು ತಿಳಿಯದ ಯಾರೊಬ್ಬರೇ ಇರೋದಿಲ್ಲ. ಅನ ಕರ್ತರ್ ಎನ್ನೋಡ ಕೂಡ ಪೇಸುಗ್ರ ನಿರ್ಯ ಕಾರ್ಯಗಳು ಇಂದ ಯೋಬು ಪುಸ್ತಕದಿಂದ ಎಂಗ ಕೂಡ ಪೇಸರಾರೆ. ಆದ್ರೆ ದೇವರು ನನ್ನೊಂದಿಗೆ ಮಾತಾಡುವ ಕಾರ್ಯಗಳು ಈ ಯೋಬನ ಗ್ರಂಥದಿಂದ ನನ್ನೊಂದಿಗೆ ನಿರ್ಯ ಪೇರ್ಕ್ ನಾ ಸೊಲ್ಲಿರಕ್ರ ಪರ್ಸನಲ್ಲಾ ನೀಂಗ ಯೋಬು ಪುಸ್ತಕದ ಪಡಿಂಗ ಅದು ಉಂಗಲುಕ್ಕೆ ನಿರ್ಯ ವೆಳಿಪಡುತ್ತೋನ್ ಸೊಲ್ಲಿಟೆ. ನಾನು ವೈಯಕ್ತಿಕವಾಗಿ ತುಂಬಾ ಅನೇಕರ ಹತ್ರ ಹೇಳಿದಿನಿ ನೀವು ಯೋಬನ ಗ್ರಂಥನ ಓದಿ ಅಂತ.
ಅಂತ. ಸೊ ಅವರು ಪಾತ್ರೀನಾ ಅಂದ ಮನುಷ್ಯನ್ ಉತ್ತಮನು ಸನ್ಮಾರ್ಗನು ದೇವನಕ್ಕೆ ಬಯಂದು ಪೊಲ್ಲಾಪುಕ್ಕೆ ವಿಲಗುಗ್ರವನುಮಾಯಿರುಂದಾನ್. ಈತನನ್ನು ನೋಡೋದಾದ್ರೆ ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯು ಯಥಾರ್ಥ ಚಿತ್ತನು ಆಗಿದ್ದನು. ಸೊ ನಾವು ರಕ್ಷಿಕಪಡೋ ನಮ್ಮ ವಾಳ್ಕಿಲ ನಾವು ರಕ್ಷಣೆ ಹೊಂದುತ್ತೇವೆ ನಮ್ಮ ಜೀವಿತದಲ್ಲಿ. ಎವ್ಲೋ ಕಾರ್ಯಗಳ ನಮ್ಮಳೋಡ ವಾಳ್ಕಿಲಂದು ತಿರುಗಿ ಪಾತ್ತೋಮ್ನಾ ನಮ್ಮ ಎವ್ಲೋ ಪಿನ್ನೋಕಿ ಇರಂದಿರ್ಪೋ ಎವ್ಲೋ ಕಾರ್ಯಗಳು ನಮ್ಮ ಅಗಪಟ್ಟಿರಂದಿರ್ಪೋ ಆನಾ ಕರ್ತರ್ ನಮ್ಮ ಅಂದ ಒಂದು ಪರ್ಟಿಕ್ಯುಲರಾನ ಅಂತ ಟೈಮ್ಲ ನಮ್ಮ ರಕ್ಷಿತ್ತು ಅದಕ್ಕಪ್ಪುರಮಾ ಒಂದು ಪೆರಿಯ ವಿಡುದಲೆಯ ನಮ್ಮ ಕೊಡ್ತಿರ್ಕ್ರಾರು. ನಾವು ನಮ್ಮ ಜೀವಿತವನ್ನು ಹಿಂತಿರುಗಿ ನೋಡೋದಾದ್ರೆ ಎಷ್ಟೋ ಕಾರ್ಯಗಳಲ್ಲಿ ಹಿಂಜರಿಯುತ್ತಾ ಏನು ಗೊತ್ತಾಗ್ದಿರ ನಿಂತಿದ್ದೇವೆ. ನಿಂತಿದ್ದ ಪರಿಸ್ಥಿತಿಯಲ್ಲೂ ದೇವರು ನಮ್ಮನ್ನು ಕಾಪಾಡಿ ನಿಲ್ಲಿಸಿದ್ದಾರೆ. பார்த்தோம்னா அந்த காரியங்கள் அவ்வளவு ஆசீர்வாதமான காரியங்கள் நம்ம கருத்திருக்கின்ற உத்தமமா இருக்கணும் நம்ம முயற்சி பண்ணிட்டு இருக்கிறோம். நம்ம வந்து பொல்லாப்புக்கு விலகிறவர்களா இருந்திருக்கிறோம். ஒரு சன்மார்க்கம் உள்ள ஒரு வாழ்க்கை வாழணும்னு நம்ம இருக்கிறோம். ನಾವು ಎಷ್ಟೋ ರೀತಿಯಲ್ಲಿ ಭಯಭಕ್ತಿ ಉಳ್ಳವರಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯಾಗಿ ಯಥಾರ್ಥ ಚಿತ್ತರಾಗಿರ್ಬೇಕಂತ ಬಯಸ್ತಾ ಒಬ್ಬರು ನಾಳು ನಮ್ಮ ಎಪ್ಪಡಿ ಎಲ್ಲ ಕರ್ತರಕ್ಕೆ ವಂದು ನಮ್ಮ ನನ್ಮಯಾನ ವಿಧತ್ಲ ನಮ್ಮ ವೆಳಿಪಡತನು ನಮ್ಮ ಏನ ಪಂಡ್ರು ಒಬ್ಬರು ನಾಳು ಮುಯರ್ಚಿ ಪಣಿಕ್ಟೇ ಇರ್ಕರೋ ಇಲ್ಲ. ನಾವು ಒಂದೊಂದು ದಿನವೂ ದೇವರಿಗೆ ಒಂದು ಉಳಿತಾದ ಕಾರ್ಯಗಳನ್ನು ಪ್ರಕಟಿಸಬೇಕಂತ ನಾವು ಪ್ರಯತ್ನಿಸ್ತಾ ಇದೀವಲ್ಲ. ಆನಾ ಅವರುಡಿಯ ವಾಳ್ಕಿಲ ಪಾತ್ತೀಂಗನ್ನಾ ಪಿಸಾಸು ಕ್ರಿಯೆ ಸೇಯ ಆರಂಭಿಕರಾ. ಆದರೆ ಈತನ ಬಾಳಲ್ಲಿ ನೋಡೋದಾದ್ರೆ ಸೈತಾನನು ಕ್ರಿಯೆ ಮಾಡ್ತಾ ಇದ್ದಾನೆ. ಆನಾ ಕರ್ತರುಡಿಯ ಕರಂ ಯೋಬು ಮೇಲೆ ಇರಂದದನಾಲ ಅವರುಡಿಯ ವಾಳ್ಕಿಲ ಎಪ್ಪಡಿ ಎಲ್ಲ ಅವರ ಕೊಂಡು ಪೋನಾರಂದ್ರೆ ನಮ್ಮನಾಲ ಪಾಕ ಮುಡಿಯುದು. ಆದರೆ ದೇವರ ಕರ ಯೋಬನ ಜೀವಿತದಲ್ಲಿ ಇದ್ದಿದ್ರಿಂದ ದೇವರು ಆತನನ್ನು ಹೇಗೆಲ್ಲ ನಡೆಸ್ತಾ ಇದ್ದಾರೆ ಎಂಬುದನ್ನು ನಾವು ನೋಡಬಹುದು. ನೆರೆಯ ಕಾರ್ಯಗಳು ನೇರಿಡಿದ ಅವರಕ್ಕೆ ಅನೇಕ ಕಾರ್ಯಗಳು ಸಂಭವಿಸುತ್ತೆ. ಈತ 15 ವಸನತ್ತು ನಮ್ಮ ವಾಸಿಪೋ. சபையர் அவைகள் மேல் விழுந்து அவைகளை சாய்த்து கொண்டு போனார்கள். வேலையாட்களையும் பட்டய கருக்கினால் வெட்டி போட்டார்கள். நான் ஒருவன் மாத்திரம் தப்பி அதை உமக்கு அறிவிக்கும்படி வந்தேன் என்றான். 15 வாக்கியம் இதல்லதே ஆளுகளன்னு கத்தியிந்த சம்ஹரிசிதரு. ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಎಂದು ಹೇಳಿದನು. ಸೊ ಅಂದ ವೇಲೆಯಾಟ್ಗಳೆಲ್ಲ ಏನ ಪಣಿಟಾಂಗ ಸಾಗಡಿಸ್ಟಾಂಗ ಅವರೋಡ ಕೂಡ ಇರುವಂಗಳೆಲ್ಲ ಎಲ್ಲಾರು ಸಾಗಡಿಸ್ಟಾಂಗ. ಅದಕ್ಕಡುತ್ತ ವಸನತ್ಲ ಪಾತ್ತೀಂಗನ್ನಾ ಅಂದ ದುಃಖತ್ಲೇ ಅವರ ಅದ ಪೇಸಿಕೊಂಡು ಇರುಕೋದೇ ಅದ ಕೇಟಿಟ್ಟು ಇರ್ಕೋದೇ ಇನ್ನೊರು ನ್ಯೂಸ್ ಅವ್ರಿಗೆ ವರದು. இவன் இப்படி பேசிக் கொண்டிருக்கிறதில் வேறொருவன் வந்து கல்தையர் 3 பவுஞ்சாய் வந்து ஒட்டகங்கள் மேல் விழுந்து அவைகளை ஓட்டிக்கொண்டு போனார்கள். வேலையாட்களையும் பட்டய கருக்கினால் வெட்டி போட்டார்கள். ಈ ಸುದ್ದಿ ಕೇಳ್ತಾ ಇರುವಾಗಲೇ ಇನ್ನೊಂದು ಸಂಭವಿಸುತ್ತೆ. ಅವನು ಮಾತಾಡುತ್ತಿರುವಾಗಲೇ ಮತ್ತೊಬ್ಬನು ಬಂದು ದೇವರ ಬೆಂಕಿ ಆಕಾಶದಿಂದ ಬಿದ್ದು ಕುರಿಗಳನ್ನು ಆಳುಗಳನ್ನು ದಹಿಸಿ ನುಂಗಿಬಿಟ್ಟಿದ್ದೆ. ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಅಂದನು. 19 ವನಾಂದ್ರ ವಳಿಯಾಯ್ ಪೆರುಂಗಾಟ್ರು ವಂದು ಅಂದ ವೀಟಿನ್ 4 ಮೂಲೆಗಳಿಲು ಅಡಿಕ ಅದು ಪಿಳೆಗಳಿನ ಮೇಲೆ ವಿಳುಂದದಿನಾಲ್ ಅವರ್ಗಳ್ ಇರಂದು ಪೋನಾರ್ಗಳ್. 19 ಅರಣ್ಯದ ಕಡೆಯಿಂದ ಬಿರುಗಾಳಿಯು ಬೀಸಿ ಮನೆಯ 4 ಮೂಳೆಗಳಿಗೆ ಬಡಿಯಿತು. ಮನೆಯು ಯೌವನಸ್ಥರ ಮೇಲೆ ಬಿದ್ದಿತು, ಸತ್ತು ಹೋದರು. ಸೊ 22 ವಸನ ಪಾತೀನಾ ಇವ ಎಲ್ಲಾವಟ್ಟಿಲೂ ಯೋವು ಪಾವಂ ಸೆಯ್ಯವೂ ಇಲ್ಲ, ದೇವನೈ ಪಟ್ಟಿ ಕುರೈ ಸೊಲ್ಲವೂ ಇಲ್ಲ. 22 ವಾಕ್ಯ ಇದೆಲ್ಲದರಲ್ಲಿಯೂ ಯೋವನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲೂ ಇಲ್ಲ. ಒಣ್ಣುಮೇ ಪನ್ನಾಮ ಎಂದ ಒಂದು ತಪ್ಪುಮೇ ಪನ್ನಾಮ ಎಂದ ಒಂದು ಪಾವಮೇ ಸೆಯ್ಯಾಮ ಎದುವುಮೇ ಕರ್ತರ್ ಮೇಲೆ ಕುಟ್ರಮ ಸೊಲ್ಲಾಮ ಅವ್ರಿಗೆ ವಂದಿರ್ಕ್ರ ನ್ಯೂಸ್ ಎಲ್ಲ ಎನ್ನು ಪಾತ್ತೀನಾ ಉಂಗಳೋಡಿಯ ವೇಲೆಯಾಟ್ಕಲ್ ಎಲ್ಲ ಒಣ್ಣು ಇಲ್ಲಾಮ ಆಯ್ತಾಂಗ, ಉನ್ನೋಡಿಯ ಆಡುಗಳ ವೇಲೆ ಎಲ್ಲಾಮೇ ಸುಟ್ಟರಿಕ್ಕಪಟ್ಟು ಪೋಟದು, ಉಂಗಳೋಡಿಯ ಪಿಳೆಗಳೆಲ್ಲಾಂ ವಂದು ಎರಂದು ಪೋಯ್ಟಾಂಗ, ಉನ್ನೋಡಿಯ ಎಲ್ಲಾ ಕಾರ್ಯಗಳೂ ಎನ್ನ ಆಯ್ತು ಒಣ್ಣುಮ ಇಲ್ಲಾಮ ಪೋಯ್ತು. ಏನು ಮಾಡ್ದಿರಾ, ಯೋಬನು ಪಾಪ ಮಾಡ್ದಿರಾ, ದೇವರ ಮೇಲೆ ದೂರ ಎಳ್ದಿರಾ, ಯಾವ ತಪ್ಪು ಹೊರಿಸಲಾಗದ ಒಂದು ಮನುಷ್ಯನಾಗಿದ್ರೂ ಸಹ ಆತನು ಕೇಳುವ ಸುದ್ದಿಗಳನ್ನ ನೋಡಿ ಆತನ ಆಳುಗಳೆಲ್ಲ ಸಂಹರಿಸಿ ಬಿಟ್ಟವು, ಆತನ ಕುರಿ ದನಗಳೆಲ್ಲ ಸಂಹಾರವಾಯಿತು. ಅಡುತ್ತಡುತ್ತಡುತ್ತ ದುಃಖ ಸೇದಿಗಳು ಅವ್ರ ಕಿಟ ಬಂದಿಟ್ಟಿರ್ಕು. ನಂತರ ದುಃಖದ ಒಂದು ನ್ಯೂಸ್ ಬರ್ತಾನೇ ಇದೆ. ಯೋಬನಿಗೆ ಪೆರಿಯ ಅಸೇಬುಗಳು ಬಂದ நாம இன்னும் இன்னும் கர்த்தரிடத்துல நம்ம விசுவாசமா இருந்திருப்போமா? இத்தோதனைகள் நமக்கு வந்திதிரே நாம் இன்னும் தேவரல்லி விசுவாசவாகித்தா இல்லவா? நாம வேதத்தை இப்ப வாசிக்கிறோம்.
ನಾವೀಗ ವೇದವನ್ನು ಓದ್ತಾ ಇದ್ದೀವಿ. ನಮಗೆ ಒಂದು ಇಂದ ಬೈಬಲ್ ಸೊಲ್ಲಪಟ್ಟಿರುವ ಕ್ಯಾರೆಕ್ಟರ್ಸ್ ವಾಳ್ಕೆಯ ವರಲಾಟ್ರ ನಮ್ಮ ವಾಸಿಕರೋ ಈ ಬೈಬಲ್ ವೇದದಲ್ಲಿ ಹೇಳಲ್ಪಟ್ಟಿರುವ ಜನಗಳ ಚರಿತ್ರೆಗಳನ್ನೆಲ್ಲ ನಾವು ಓದ್ತಾ ಇದ್ದೀವಿ. ಸೊ ಯೋಬೋಡಿಯ ಮುನ್ನೆಲೆಮೆ ಎನ್ನ ಅವರುಡೆಯ ಪಿನ್ನೆಲೆಮೆ ಎನ್ನಂಟದು ನಮಗ್ ತೆರೆಯುದು. ಯೋಬನ ಮುಂಚಿನ ಜೀವಿತ ಏನು, ತದನಂತರ ಜೀವಿತದ ಏನು ಎಂಬುದು ನಮಗ್ ತಿಳಿತಾ ಇದೆ. ಆನಾ ಯೋಬಕ್ ತಿಳಿಯಾದೆ, ಆದ್ರೆ ಯೋಬನಿಗೆ ಗೊತ್ತಿಲ್ವಲ್ಲ, ಅವ್ರಿಗೆ ತಿಳಿಯಾದ ಅದಕ್ಕೆ ಅಡ್ತದೆ ಎನ್ನ ನಡಕ ಹೋದ ಅದಕ್ಕಪ್ಪ ಅವ್ರ ವಾಳ್ಕೆ ಎನ್ನ ನಡಕ ಹೋದ ಅವ್ರಿಗೆ ತಿಳಿಯಾದು. ಇದಾದ್ಮೇಲೆ ತನ್ನ ಜೀವಿತದಲ್ಲಿ ಏನ್ ಆಗ್ಲಿಕ್ಕಿದೆ, ಏನ್ ನಡ್ಲಿಕ್ಕಿದೆ ಎಂಬುದು ಯೋಬನಿಗೆ ಗೊತ್ತಿಲ್ಲ. ಸೊ ಇಂದ ಇವ್ಳೋ ಪ್ರಿಯ ಅಸೈವುಗಳು ಯೋಬವೆಯೋ ಅವ್ರ ಮನವಿಯೋ ಅಸೈಕಿದ ವೇದನೆ ಪಡೆದದ್ದು ದುಃಖತ್ತುಕ್ಕುಳ್ಳ ಅದು ಕೊಂಡು ಹೋದು. ಇಂತಹ ಒಂದು ದೊಡ್ಡ ಶೋಧನೆಯು ಆತನನ್ನು ಶೋಧಿಸ್ತಾ ಇದೆ, ಆತನ ಮನೆ ಹೆಂಡತಿಯನ್ನು ಸಹ ಶೋಧಿಸ್ತಾ ಇದೆ ಅದು. ಸೊ ಯೋಬುಡಿಯ ಮನವಿ ಯೋಬನ ಹೆಂಡತಿ ಇಂದ ಕಾರ್ಯಗಳಲ್ಲ ಎಬ್ಬಿಪಟ್ಟ ನಿಲೈಕ್ಕೆ ಅವಂಗ ಪೋಯಿರಂಗನಾ, ಈ ಕಾರ್ಯಗಳಿಂದ ಯಾವ ಪರಿಸ್ಥಿತಿಯೊಳಗೆ ಹೋಗ್ತಾರಂದ್ರೆ ಅವಳ ಒಂದು ಒಂದು ಕಠಿಣಮುಳ್ಳ ಒಂದು ಕಾರ್ಯತ್ಲ ಒಂದು ಕಠಿಣಮಾನ ಒಂದು ನಿಲೈಕ್ಕೆ ಅವಳ ಕೊಂಡು ಹೋಗುದು, ಒಂದು ಕಠಿಣವಾದ ಒಂದು ಕಾರ್ಯದೊಳಗೆ ಅವ್ರನ್ನ ಕೊಂಡೊಯ್ತದೆ. ಸೊ ಇಂದ ವೇದ ವಾಕ್ಯತೆ ನಮ್ಮ ವಾಸಿಕೋದು ನಮ್ಮ ಪಾಕರೋ, ಈ ವೇದ ವಾಕ್ಯವನ್ನು ನಾವು ಓದುವಾಗ ನೋಡ್ತೇವೆ. ಎರಡಾವದ ಅಧಿಕಾರ ಒಂಬದಾವದ ವಸನತ್ಲ ಎರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ, ಅಪ್ಪೊಳದು ಅವನ ಮನವಿ ಅವನೇ ಪಾರ್ತು ನೀರ್ ಇನ್ನೂ ಉಮ್ಮುಡಿಯ ಉತ್ತಮತ್ತಿಲ್ ಉರುದಿಯಾಯ್ ನಿರ್ಕಿರೀರೋ, ದೇವನೇ ದೂಷಿತು ಜೀವನೇ ವಿಡುಂ ಎಂದ್ರಾಳ್. ಹೀಗಿರುವಲ್ಲಿ ಅವನ ಹೆಂಡತಿ ಅವನಿಗೆ, ನಿನ್ನ ಯಥಾರ್ಥವನ್ನು ಇನ್ನೂ ಬಿಡಲಿಲ್ಲವೋ, ದೇವರನ್ನು ದೂಷಿಸಿ ಸಾಯಿ ಎಂದು ಹೇಳಿದಳು. ಸೊ ಶಿ ಬಿಕೇಮ್ ಹಾರ್ಡ್ ಅಂಡ್ ಹಾರ್ಡ್ ಅನ್, ತುಂಬಾ ಕಠಿಣವಾಗಿ ಮಾರ್ಪಡ್ತಾ ಇದೆ. ಅಂದ ವಿಷಯಗಳ ಕೇಕ ಅಂದ ವಿಷಯಗಳ ಅವಂಗ ಪಾಕ ಪಾಕ ಎನ್ನ ಆಗುದನ್ನ ಅವಳಿಗೆ ಒಂದು ಕಠಿಣಮಾನ ಒಂದು ನಿಲೈ ಅವಳಿಗೆ ಉರುವಾಗುದು. ಆ ಪರಿಸ್ಥಿತಿಗಳನ್ನೆಲ್ಲ ನೋಡ್ತಾ ನೋಡ್ತಾ ಸುದ್ದಿಗಳನ್ನೆಲ್ಲ ಕೇಳ್ತಾ ಕೇಳ್ತಾ ಒಂದು ಕಠಿಣವಾದ ಹೃದಯ ಅವರಲ್ಲಿ ಉಂಟಾಗ್ತದೆ. ಇನ್ನು ನೀ ಒಂದು ಕರ್ತನ ಮೇಲೆ ವಿಶ್ವಾಸ ಮಾರುಕ, ಇನ್ನು ನೀನು ಕರ್ತನಲ್ಲಿ ವಿಶ್ವಾಸವಾಗಿದೆಯಾ, ಇನ್ನು ನೀವು ಉನ್ನೋಡ ಉತ್ತಮತ ಕಾತುಕೊಂಡಿರ್ಕ್ರ, ನೀನು ಇನ್ನು ನನ್ನ ಯಥಾರ್ಥವನ್ನು ಬಿಡದೆ ಇದೆಯಾ. ಕಡಸ್ಲಿ ಎನ್ನ ಸೊನ್ನ, ಇನ್ನು ನೀವು ಇರೋಡ ಇರ್ಕ್ರ, ಕೊನೆದಾಗಿ ಏನ್ ಹೇಳ್ತೇನೆ, ನೀನು ಇನ್ನು ಜೀವಂತವಾಗಿದ್ಯಾ, ಜಸ್ಟ್ ಡೈ, ಸುಮ್ನೆ ಸಾಯಿ, ಸುಮ್ಮನೆ ಸೆತ್ರು, ಸುಮ್ನೆ ನೀನ್ ಸಾಯಿ, ಎದಕ್ಕೆ ಕಷ್ಟಪಟ್ಟು ಇರ್ಕ್ರ, ಇಷ್ಟೊಂದ್ ಯಾಕೆ ಕಷ್ಟಪಡ್ತಾ, ಎದಕ್ಕೆ ನೀ ವೇದನೆ ಪಟ್ಟಿಟ್ಟು ಇರ್ಕ್ರ, ಇಷ್ಟೊಂದ್ ಯಾಕೆ ದುಃಖ ಪಡ್ತಾ ಇದ್ಯಾ, ಇವ್ಳೋ ಪರಿಯ ಒಂದು ಕಷ್ಟಮಾನ ಒಂದು ಸೂಲ್ನಿಲೈ ಪಾರಂಗ ಅಂದ ನೆಲೆಮೆ, ಎಷ್ಟು ಒಂದು ಕಷ್ಟಕರವಾದ ಪರಿಸ್ಥಿತಿ ನೋಡಿ, ಅದು ಇಪಟ್ಟ ಸೂಲ್ನಿಲೈ ಎತ್ತನೇ ಪೇರ್ಕ್ ವಂದಿರ್ಕ, ಇಂತಹ ಪರಿಸ್ಥಿತಿ ಎಷ್ಟು ಜನಕ್ಕೆ ಬಂದಿದೆ, ಕುಟುಂಬ ಉನ್ನೋಡ ಕುಟುಂಬತ್ಲ ಇಬ್ಬಿಪಟ್ಟ ಕಾರ್ಯಗಳು ಇರುಕೋದು ಎವ್ಳೋ ಪೇರ್ ನಮ್ಮ ಪಾತು ಪೇಸಿರ್ಪಾಂಗ, ನೀ ಇನ್ನೂ ಕರ್ತರ ನಂಬ್ರ, ಇಂತಹ ಕಾರ್ಯಗಳು ನಮ್ಮ ಕುಟುಂಬದಲ್ಲಿ ನಡೆಯುವಾಗ ಎಷ್ಟೋ ಜನ ನಮ್ಮನ್ನು ನೋಡಿ ಹೇಳಿರ್ತಾರೆ, ನೀನು ಇನ್ನೂ ಜೀವಂತವಾಗಿದ್ಯಾ, ನೀ ಎವ್ಳೋ ಕಾರ್ಯ ಎವ್ಳೋ ಕಾರ್ಯಗಳು ವಾಳ್ಕೆ ನೀ ಎಳೆದಿರ್ಕ್ರ, ಇನ್ನು ನೀ ಒಂದು ಕರ್ತರ ವಿಶ್ವಾಸಿಕ್ರ, ನೀನು ಎಷ್ಟೋ ಕಾರ್ಯಗಳು ನಿನ್ನ ಜೀವಿತದಲ್ಲಿ ಕಳ್ಕೊಂಡಿದ್ಯಾ, ನೀನು ಇನ್ನೂ ದೇವರನ್ನ ವಿಶ್ವಾಸಿಸಿದ್ಯಾ, ಎವ್ಳೋ ಪೇರ್ ಉನ್ನ ಅಸಿಂಗ ಪಡ್ತಿರಾಂಗ ಉನ್ನ ವೇದನೆ ಪಡ್ತಿರಾಂಗ, ಇನ್ನು ನೀ ಸಭೆಗೆ ಪೋನೋ ನೆನಕಿರ, ಎಷ್ಟೋ ಜನ ನಿನ್ನನ್ನು ಅಸಹ್ಯ ಪಡಿಸ್ತಾರೆ, ನಿನ್ನ ವೇದನೆ ಪಡಿಸ್ತಾರೆ, ನೀನು ಇನ್ನೂ ಸಭೆಗೆ ಹೋಗ್ಬೇಕಂತ ಬಯಸ್ತೀಯಾ, ಇವ್ಳೋ ಪೇರುಡೆಯ ವಾಳ್ಕೆಯಲ್ಲ ನಮ್ಮುಡಿಯ ಅಮ್ಮಾವ ಎಳೆದಿರ್ಕ್ರೋ, ನಮ್ಮುಡಿಯ ಅಪ್ಪಾವ ಎಳೆದಿರ್ಕ್ರೋ, ನಮ್ಮ ಪಿಳ್ಳೆಗಳು ಎಳೆದಿರ್ಕ್ರೋ, ನಮ್ಮುಡಿ ಎವ್ಳೋ ಕಾರ್ಯಗಳು ನಮ್ಮ ಎಳೆದಿರ್ಕ್ರೋ, ಅಪ್ಪ ಜನಗಳು ನಮ್ಮ ಸುತ್ತಲೂ ಪಾತ್ ನಮ್ಮ ಕೇಕ್ರ ಕೇಳ್ವಿ ಏನನ್ನ, ಇನ್ನು ನೀ ಕರ್ತರ ನಂಬ್ರ, ನಾವು ಎಷ್ಟೋ ಜನರ ಜೀವಿತದಲ್ಲಿ ನಾವು ನಮ್ಮ ಅಮ್ಮನನ್ನು ಕಳ್ಕೊಂಡಿರ್ಬೋದು, ಅಪ್ಪನನ್ನು ಕಳ್ಕೊಂಡಿರ್ಬೋದು, ನಮ್ಮ ಮಕ್ಕಳನ್ನು ಕಳ್ಕೊಂಡಿರ್ಬೋದು, ಆ ಪರಿಸ್ಥಿತಿಗಳಲ್ಲಿ ಜನಗಳು ನಮ್ಮನ್ನು ನೋಡಿ ಕೇಳೋದೇನಂದ್ರೆ, ನೀನು ಇನ್ನೂ ದೇವ್ರ ನಂಬ್ತೀಯಾ, ನೀ ಇನ್ನು ನೀ ವಿಶ್ವಾಸಿಕ್ರ, ನೀನ್ ಇನ್ನೂ ನಂಬ್ತೀಯ ದೇವ್ರನ್ನ, ಉನ್ನೋಡ ವೇಲೆಯೇ ಪೋಯ್ತೆ, ನಿನ್ನ ಕೆಲಸವೇ ಹೋಯ್ತಲ್ಲ, ಇನ್ನು ನೀ ಕರ್ತರ ನಂಬ್ರ, ನೀನ್ ಇನ್ನೂ ದೇವ್ರನ್ನ ನಂಬ್ತೀಯ, ಎವ್ಳೋ ಪೇರ್ಕಿ ಇಂದ ಕೇಳ್ವಿಗಳು ಬಂದಿರ್ಕ, ಎಷ್ಟು ಜನಕ್ಕೆ ಈ ಪ್ರಶ್ನೆ ಬಂದ, ಎವ್ಳೋ ಪೇರ್ ಉಂಗ ಕುಟುಂಬತ್ಲ ಉಂಗಳುಡೆ ಫ್ರೆಂಡ್ಸ್ ಸರ್ಕಲ್ ಉಂಗಳುಡೆ ರಿಲೇಟಿವ್ಸ್ ಮದಿಲ್ಲ ನಿಂಗ ವೇಲೆ ಸೇರೋ ಮದಿಲ್ಲ, ಎವ್ಳೋ ಪೇರ್ ಉಂಗ್ಳಿಂದ ಕೇಳ್ವಿ ಕೇಟಿರ್ಪಾಂಗ, ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ನಿಮ್ಮ ಬಂಧು ಬಳಗದ ಮಧ್ಯದಲ್ಲಿ ಎಷ್ಟು ಜನ ನಿಮ್ಮನ್ನ ಈ ಪ್ರಶ್ನೆ ಕೇಳಿರ್ತಾರೆ, ನೋಡಿ ಇಷ್ಟಂ ಪೋಲ ನೀ ವಾಳ್ನಿಟ್ಟು ಇರ್ಕ್ರ ನಾಟ್ಕಲ್ಲ ನೀ ಎಂಜಾಯ್ ಪಣಿಟ್ ನೀ ಇರ್ಕ ಕತ್ಕೋ, ನೀ ಇನ್ನೂ ಕರ್ತರ ನಂಬಿಕೆ ನೀ ಇರ್ಕಾದ, ಇನ್ನೂ ನನ್ಮ ಉನಕ್ ಬರೋ ನೆನಕ್ಯಾದ, ನೀನು ಇರುವ ಜೀವಿತಗಳು ಸಂತೋಷವಾಗಿ ನಿನ್ನ ಇಷ್ಟದಂತೆ ನೀನ್ ಜೀವಿಸಿ ಪ್ರಾಣ ಬಿಡು, ನೀನು ಇನ್ನೂ ನಿನ್ನ ದೇವ್ರನ್ನ ನಂಬ್ತಾ ಇರ್ಬೇಡ ಅಂತ ಹೇಳಿರ್ತಾರೆ. ನೀ ಕರ್ತರ ನಂಬರ್ನಾಲ ಉನಕ್ ಒರೇ ಯೂಸಂ ಕಿಡಿಯಾದು, ನೀ ಚರ್ಚಿಗೆ ಪೋರ್ನಾಲ ಉನಕ್ ಒರೇ ಯೂಸಂ ಕಿಡಿಯಾದು, ನೀ ವಿಶ್ವಾಸಿಗರ್ನಾಲ ಉನಕ್ ನಡಕ ಪೋರ್ದು ಕಿಡಿಯಾದು, ಇವ್ಳೋ ನೀ ಎಳೆದಿಟ್ಟ ಇನ್ನೂ ಇನ್ನೂ ಇನ್ನುಮಾ ನೀ ಎಡಕ್ರದಕ್ಕೆ ಒಂದೇ ಇಲ್ಲ, ನೀನ್ ಚರ್ಚಿಗೆ ಹೋಗೋದ್ರಿಂದ ನಿನ್ಗೇನ್ ನಡೆಯಲ್ಲ, ನಿನ್ ವಿಶ್ವಾಸದಿಂದ ನಿನ್ಗೇನು ನಡೆಯಲ್ಲ, ಇಷ್ಟು ಆದ್ಮೇಲೆ ನೀನ್ ಇನ್ನೂ ದೇವ್ರನ್ನ ನಂಬ್ತೀಯ, ನೀ ಎದಕ್ಕಿನ್ನೂ ವಾಳನು,
ನೀನು ಇನ್ನು ಯಾತಕ್ಕಾಗಿ ಬದುಕಬೇಕು? ಇಂತ ಮಾರಿ ಇನ್ನು ನೆರೆಯ ವ್ಯತ್ಯಾಸ ವ್ಯತ್ಯಾಸಮಾನ ಕೇಳ್ವಿಗಳು ಉಂಗ್ಲಕ್ಕೆ ನೇರ ವಂದಿರಕಲಾ. ಇಂತಹ ಅನೇಕ ವ್ಯತ್ಯಾಸವಾದ ಪ್ರಶ್ನೆಗಳು ನಿಮ್ಮಲ್ಲಿಗೆ ಬಂದಿರಬಹುದು. ಬದಲ್ ಸೊಲ್ಲ ತೆರಿಯಾಮ ಬದಲ್ ಸೊಲ್ಲ ಮುಡಿಯಾಮ ಎವ್ಳು ಕಷ್ಟಪಟ್ಟಿರ್ಪೀಂಗ. ಉತ್ತರ ಕೊಡ್ಲಿಕ್ಕೆ ಆಗ್ದಿರ ಎಷ್ಟು ಕಷ್ಟಪಟ್ಟಿರ್ತೀರ. ಆನಾ ಕರ್ತರು ಉಂಗ್ಲಕ್ಕಾನ ಸಿರಂದವೈಗಳ ಇನ್ನೂ ವಚ್ಚಿರಕ್ರಾರನ್ರದ ನೀಂಗ ಪಾಕಂಬೋದು ಇಂತ ಕೇಳ್ವಿಗಳಕ್ಕೆಲ್ಲ ಅವರ್ ಬದಲಿಕ್ಕಿರವರಾ ಇರಕ್ರಾರ. ಆದ್ರೆ ದೇವರು ಇನ್ನು ನಿಮಗೋಸ್ಕರ ಶ್ರೇಷ್ಠವಾದದ್ದನ್ನು ಇಟ್ಟಿದ್ದಾನೆ ಎಂಬುದನ್ನು ನಂಬುವಾಗ ದೇವರು ಇದಕ್ಕೆಲ್ಲ ಉತ್ತರ ಕೊಡುವ ಆತನಾಗಿದ್ದಾನೆ. ನೀಂಗ ಇಳಂದದ ವಿಡ ಕರ್ತರು ಉಂಗ್ಲಾ ಅಚೀವ್ ಪಣ ವೈಕ ಪುರಾರ್ ಪತ್ತಿಂಗ ಅದು ಮೆಗ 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 ಪರಿಯ ಕಾರ್ಯಮಾ ಇರ್ಕ್ರದು. ನೀವು ಕಳ್ಕೊಂಡದಕ್ಕಿಂತ ನೀವು ಪಡ್ಕೊಳ್ಲಿಕ್ಕಿದ್ದೀರಲ್ಲ ಅದು ತುಂಬಾ ಉತ್ತಮವಾಗಿದೆ. ಇನ್ನ ಕರ್ತರು ಉಂಗ್ಲ ಸಾಧಿಕ ವೈಕ್ನು ನೆನಕಿರಾರುಂಗ ಇವಂಗಳ ನಮ್ಮ ಸುತ್ತಿ ಇರ್ಕ ಜನಗಳ ಮುನ್ನಾಡಿ ಉಂಗ್ಲ ಉಯರ್ತನು ನೆನಕಿರಾರು ಉಂಗ್ಲ ಸಾಧಿಕ ವೈಕ್ನು ನೆನಕಿರಾರು. ಯಾಕಂದ್ರೆ ದೇವರು ನಿಮ್ಮ ಸುತ್ತಲಿರುವ ಜನಗಳ ಮಧ್ಯೆ ನಿಮ್ಮನ್ನು ಉನ್ನತ ಪಡಿಸಲು ಬಯಸ್ತಾನೆ. ನಿಮ್ಮನ್ನು ಒಂದು ಜಯಶಾಲಿಯಾಗಿ ಸಾಧನೆಯಾಗಿ ಮಾಡಬೇಕಂತ ಬಯಸ್ತಾನೆ. ನೀವು ಕಠಿಣಮಾಕಿಕೊಳ್ಳಿರಾದಿಂಗ ಅದಕ್ಕೆ ನೀವು ಬಳಿ ಬಿಟ್ಟರಾದಿಂಗ. ನಿಮ್ಮ ಹೃದಯಗಳನ್ನು ನೀವು ಕಠಿಣ ಮಾಡಿಕೊಳ್ಬೇಡಿ, ಅದಕ್ಕೂ ದಾರಿ ಮಾಡಿಕೊಡ್ಬೇಡಿ. ಉಂಗ್ಳ ಮನದ ಕಠಿಣವಾಗ ಒರು ನಾಳು ಅನುಮತಿಕಾದಿಂಗ. ನಿಮ್ಮ ಹೃದಯವು ಕಠಿಣವಾಗಲು ಒಂದು ದಿನವೂ ಅನುಮತಿ ನೀಡಬೇಡಿ. ಕರ್ತರ್ ಉಂಗ್ಳೋಡ್ ಇರ್ಕರಾರ್ ಅಡಿನ್ರ ಒರು ಎಣ್ಣ ಉಂಗ್ಳುಕ್ಕುಳ್ಳ ಎಪ್ಪುವುಮೇ ಇರಕನೋ. ಏನೋ ಅಪ್ಪಿಪಟ್ಟ ಕಾರ್ಯ ಉಂಗ್ಳುಕ್ಕುಳ್ಳ ಸೇಲ್ಪಡಂ ಬೋದು ನೀವು ಒವ್ವೊರು ನಾಳು ಮುನ್ನೇಟ್ರತಕ್ಕೆ ನೇರ ಪೋಯಿಟೇ ಇರ್ಕ್ರೀಂಗ. ದೇವರು ನಿಮ್ಮೊಂದಿಗೆ ಇದಾರೆಂಬ ಭಾವನೆ ನೀವು ಒಂದೊಂದಿನವೂ ನಿಮ್ಮಲ್ಲಿ ಇರುವಾಗ ನೀವು ಮುಂದೆ ಸಾಕ್ತಾನೆ ಇರ್ತೀರ. ಅಪ್ಪಿಪಟ್ಟ ಕಾರ್ಯನ ಅಪ್ಪಿಪಟ್ಟ ನಿಲಯದಾ ಉಂಗ್ಳ ಜೈಕ ವೈಕ್ರದಾ ಇರ್ಕ್ರದು. ಅಂತಹ ಸ್ಥಿತಿನೇ ನಿಮ್ಮನ್ನು ಜಯಿಸುವಂತೆ ಮಾಡುವಂತದ್ದಾಗಿದೆ. யோபுவோட மனைவி பேசுறத கேட்டுட்டு யோபு வந்து ஆமா கண்டிப்பா நான் இதுக்கு மேல நான் இருந்து என்ன நடக்க போகுது அப்படின்னு அவர் சொல்லல. ಈ ಯೋಬನ ಹೆಂಡತಿಯ ಮಾತನ್ನು ಕೇಳಿ ಯೋಬನು ಹೌದು ಇನ್ಮೇಲೆ ಏನ್ ನಡ್ಲಿಕ್ಕಿದೆ ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳಿಲ್ಲ. ಪತ್ತಾವದು ವಾಸನ ನಮ್ಮ ವಾಸಿಕಲ ಹತ್ತನೇ ವಾಕ್ಯ ನಾವು ಓದೋಣ. ಅದಕ್ಕೆ ಅವನ್ ಆಗ ಯೋಬನು ನೀ ಪೈದ್ಯಕಾರಿ பேசுகிறது போல பேசுகிறாய், தேவன் கையில நன்மையை பெற்ற நாம் தீமையையும் பெற வேண்டாமோ என்றான். இவைகள் எல்லாவற்றிலும் யோபு தன் உதடுகளினால் பாவம் செய்யவில்லை. ಆಗ ಯೋಬನು ಆಕೆಗೆ ಮೂರ್ಖಳು ಮಾತಾಡಿದಂತೆ ನೀನು ಮಾತಾಡುತ್ತಿ, ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದುತ್ತೇವಷ್ಟೇ ಕೆಟ್ಟದ್ದನ್ನು ಹೊಂದಬಾರದು ಎಂದು ಹೇಳಿದನು. ಈ ಸಂದರ್ಭದಲ್ಲಿಯೂ ಪಾಪದ ಮಾತೊಂದು ಅವನ ತುಟಿಗಳಿಂದ ಹೊರಡಲಿಲ್ಲ. ಸೊ ಯೋಬೋಡಿಯ ನೆಲ ಪಾತೀನಾ ರೊಂಬ ಡಿಫ್ರೆಂಟ್ ಆನ ಒಂದು ನೆಲೆಯಲ್ಲ ಇಪ್ಪಿರಕ್ರಾರು. ಯೋಬನ ಪರಿಸ್ಥಿತಿ ನೋಡೋದಂದ್ರೆ ಒಂದು ವ್ಯತ್ಯಾಸವಾದ ಒಂದು ಪರಿಸ್ಥಿತಿಯಲ್ಲಿ ಈಗಿದ್ದಾರೆ. ಅವರು ಪಾತೀನಾ ಯೋಬೋಡಿಯ ವೈಫ್ ಸೊಲ್ರ ಅಂತ ಕಾರ್ಯಗಳೆಲ್ಲ ಕೇಟು ಅವ್ರ ಅದ ಅಕ್ಸೆಪ್ಟ್ ಪಣ್ಣಲ. ಮಾರ ಅವ್ರು ಸೊಲ್ರಾರು ನೀನ ಇಡೀ ಪೈತಿಕಾರಿ ಮಾರಿ ಪೇಸಿಟ್ ಇರ್ಕ್ರ, ಇಂದ ಕಾರ್ಯವೆಲ್ಲಾ ಕಡೆಯಾದು ನೀ ಸೊಲ್ರ ಮಾರಿ ಕಡೆಯಾದು. ಯೋಬನ ಆತನ ಹೆಂಡತಿ ಮಾತಾಡೋದನ್ನೆಲ್ಲ ಕೇಳಿ ಅದನ್ನ ಅಕ್ಸೆಪ್ಟ್ ಮಾಡಲಿಲ್ಲ. ಬದಲಾಗಿ ನೀನ್ ಯಾಕೆ ಹಿಂಗ್ ಮಾತಾಡ್ತಾ ಇದೀಯ, ಮೂರ್ಖಳಾಗಿ ಮಾತಾಡ್ತಾ ಇದೀಯ ಅಂತ ಹೇಳ್ತಾನೆ. ಒವ್ವೊರು ನಾಳು ಎನ್ನ ನಡೆದಾಲೋ ಎವ್ಳೋ ಕಷ್ಟಗಳು ಅವ್ರಿಗೆ ಬರುದು. ಅವರುಡೆ ಒಡಂಬು ಫುಲ್ಲಾ ವಂದು ಅಂತ ಪರುಕಲ್ ಕೊಡಿದಾನ ಪರುಕಲ್ ವಂದಿರುಕ್ಕೆ. ಅಪ್ಪಿಪಟ್ಟ ನೆಲೆಮೇಲೆ ಅವ್ರು ಸೊಲ್ರಾರು ಇಲ್ಲ ನಾ ಇನ್ನೂ ವಾಳ ಪೋರ ಅಪ್ಪಡಿನ್ ಸೊಲಿಟ್ಟು. ಎಷ್ಟೋ ಕಷ್ಟವಾದ ಪರಿಸ್ಥಿತಿ ಯೋಬನಿಗೆ ಬರ್ತಾ ಇದೆ. ಆತನ ಶರೀರದಲ್ಲೆಲ್ಲ ಒಂದು ಬೊಬ್ಬೆಗಳು ಬಂದ್ರೂ ಸಹ ಇನ್ನೂ ನಾನು ದೇವರಿಗಾಗಿ ಜೀವಿಸ್ತೀನಂತೆ ಹೇಳ್ತಾರೆ. ಆಲ್ರೆಡಿ ಅವರ ಒಡಂ ಫುಲ್ಲಾ ಅಪ್ಡಿ ಎರಿಚಲ್ ಅಪ್ಡಿ ವೇದನೆ ಅಂತ ಮಾರಿ ಸೊಲ್ಲ ಮುಡಿಯಾದ ಕಾರ್ಯಗಳು ವಂದು ಅವರುಡೆ ಶರೀರತ್ಲ ಅವರುಡೆ ಮನದಲ ಅವರುಡೆ ಮೈಂಡ್ಲ ಪಿಳ್ಳೆಗಳು ಎಳೆದ ಅವರ ಕಷ್ಟ ಎಲ್ಲಾತ್ಲ ನಿರಂಬಿ ಇರಕ್ರ ಅವರ ಸೂಲ್ನಿಲ್ಲ. ಆತನ ಪರಿಸ್ಥಿತಿ ನೋಡೋದಾದ್ರೆ ಮೈಯಲ್ಲಿ ಊರಿ ಮನಸ್ಸಿನಲ್ಲಿ ಕಷ್ಟ ಯೋಚನೆಯಲ್ಲಿ ತನ್ನ ಮಕ್ಕಳನ್ನೆಲ್ಲ ಕಳ್ಕೊಂಡಿರೋ ಒಂದು ಪರಿಸ್ಥಿತಿ. ಅವರ ಐಶ್ವರ್ಯವಾನ ಇರ್ದ ನಮ್ಮ ವಾಸಿಕರು ನಾವು ಓದ್ತೇವೆ ಆತನ ಐಶ್ವರ್ಯವಂತ ಎದುವೇ ಇಲ್ಲ ಆತನಿಗೆ ಇಲ್ಲದಿದ್ದು ಯಾವುದೇ ಇಲ್ಲ. ಅಪ್ಪಿಪಟ್ಟ ನೆಲೆಮೇಲೆ ಎಲ್ಲಾತ್ತೀ ಎಳೆದು ಅವ್ರ ಮನುಷ್ಯ ನಿಕ್ಕಿರಪ್ಪ ಅವ್ರು ಸೊಲ್ರಾರು ಇಲ್ಲ ಇನ್ನೂ ನಾವು ವಾಳ ಪೋರ ಅಂತ ಮನುಷ್ಯನ್ ಎಲ್ಲವನ್ನು ಕಳೆದುಕೊಂಡು ನಿಲ್ಲುವ ಆ ಪರಿಸ್ಥಿತಿಯಲ್ಲೂ ಇಲ್ಲ ನಾನು ಇನ್ನೂ ಜೀವಿಸ್ತೀನಿ ಅಂತ ಹೇಳ್ತಾನೆ. ಎಜೇಕಿಯಲ್ 14:14 ಇವರ ಪಟ್ಟಿ ಸೊಲ್ಲಪಟ್ಟಿರ್ಕು ಪಾರಂಗ. ಎಸೇಕಿಯಲ್ 14:14 ಈತನ ಬಗ್ಗೆ ಹೇಳಲ್ಪಟ್ಟಿದೆ ನೋಡಿ. ಅಪ್ಪಳದು ನೋವಾ ದಾನಿಯೇಲ್ ಯೋಬು ಆಗಿಯ ಈ ಮೂರು ಪುರುಷರು ಅದಿನ ನಡುವಿಲ್ ಇರಂದಾಲು ಅವರ್ಗಳ್ ತಂಗಳ್ ನೀತಿಯಿನಾಲ್ ತಂಗಳ್ ಆತ್ಮಾಕ್ಕಳೆ ಮಾತ್ರ ತಪ್ಪುವಿಪ್ಪಾರ್ಗಳ್ ಎಂದು ಕರ್ತರಾಗಿಯ ಆಂಡವರ್ ಸೊಲ್ಲುಗಿರಾರ್. ಅದರೊಳಗಿಂದ ನಿರ್ಮೂಲ ಮಾಡುವ ಪಕ್ಷದಲ್ಲಿ ನೋಹ ದಾನಿಯೇಳ ಯೋಬ ನಂಬಿ ಮೂವರು ಪುರುಷರು ಅದರಲ್ಲಿದ್ದರೂ ತಮ್ಮ ಸದಾಚಾರದಿಂದ
ಸ್ವಂತ ಪ್ರಾಣಗಳನ್ನು ಮಾತ್ರ ಉಳಿಸಿಕೊಳ್ಳುತ್ತಿದ್ದರು. 20th ವಚನತ್ಲ ನೋವಾವೂ ದಾನಿಯಲ್ಲೂ ಯೋಬೂ ಅದಿ ನಡುವಿಲ್ ಇರುಂದಾಲೂ ಅವರ್ಗಳ್ ತಂಗಳ್ ನೀವಿನಾಲ್ ತಂಗಳ್ ಆತ್ಮಾಕ್ಕಳೆ ಮಾತ್ರಂ ತಪ್ಪುವಿಪ್ಪಾರ್ಗಳೇ ಅಲ್ಲಾಮಲ್ ಕುಮಾರನೆಯಾಗಿಲೂ ಕುಮಾರತಿಯಾಗಿಲೂ ತಪ್ಪುವಿಕ್ಕ ಮಾಟಾರ್ಗಳ್ ಎಂದು ಎನ್ ಜೀವನೆ ಕೊಂಡು ಸೊಲ್ಲುಗ್ರೇನ್ ಎಂಬುದೇ ಕರ್ತರಾಗಿ ಆಂಡವರ್ ಉರೈಕಿರಾರ್. 20th ವಾಕ್ಯ ನೋಹ ದಾನಿಯೇಲ ಯೋಬ ಎಂಬಿವರು ಅದರಲ್ಲಿದ್ದರೂ ನನ್ನ ಜೀವದಾನೆ ತಮ್ಮ ಸದಾಚಾರದಿಂದ ಸ್ವಂತ ಪ್ರಾಣಗಳನ್ನು ಉಳಿಸಿಕೊಳ್ಳುತ್ತಿದ್ದರೆ ಹೊರತು ತಮ್ಮ ಗಂಡು ಮಗನನ್ನಾಗಲಿ ಹೆಣ್ಣು ಮಗಳನ್ನಾಗಲಿ ಉಳಿಸಿಕೊಳ್ಳುತ್ತಿರಲಿಲ್ಲ. இவ்வளோ காரியங்கள் அவங்களுடைய வாழ்க்கையில நடக்கிறத கர்த்தர் சொல்றாரு. அவரோட யோபோடு கூட இருக்கிற மாதிரி அவர் சொல்றாரு பாருங்க. எஷ்டோ காரியங்களும் தேவர் ஹேள்த்தார் நோடி யோபனொந்திக்கு இருவந்தே ஹேள்த்தார். அவர் சொல்றாரு அந்த அது நடுவில் அப்பொழுது யோவா தானியல் இம்மூன்று புருஷனும் அதன் நடுவில் இருந்தாலும் அப்ப கர்த்தர் அவங்க மத்தியில இருக்கிறாருன்றத நம்ம பாக்குறோம். ಇಲ್ಲಿ ಹೇಳಲ್ಪಟ್ಟಿದೆ ನೋಹ ದಾನಿಯೇಲ್ ಯೋಬ ಎಂಬಿವರು ಅದರಲ್ಲಿ ಆತನ ಮಧ್ಯದಲ್ಲಿ ಇದ್ರೂ ಸಹ ಇಂತಹ ಕಾರ್ಯಗಳು ಸಂಭವಿಸ್ತಾ ಇದ್ದಿಲ್ಲ ಅಂತ ಹೇಳ್ತಾರೆ. ಅವರ ಕರ್ತರ್ ಅವಂಗಳೋಡು ಕೂಡ ಇರುಕರಾರು. ಸೊ ಅವರೋಡ ಜೀವನ ಅವರು ಕಾತುಕೊಂಡಿರುಕರಾರಂತ ನಮ್ಮ ಇಂದ ವಾಸನತ್ಲ ಪಾಕರೋ. ದೇವರು ಅವರೊಂದಿಗೆ ಇದ್ದಾರೆ, ಅವರ ಜೀವವನ್ನು ದೇವರು ಕಾದನು ಎಂಬುದು ಈ ವಾಕ್ಯದಲ್ಲಿ ನೋಡ್ತೇವೆ. ಇವ್ಲೋ ಕಾರ್ಯಗಳು ನಡಕರ ಪೋದಿಲ್ಲೂ ಯೋಬುಡಿಯ ವಾಳ್ಕೆ ನಮ್ಮ ಎನ್ನ ಪಾಕರೋನ ಅವರುಡಿಯ ಪೊರುಮೆಯ ನಮ್ಮ ಪಾಕರೋ. ಇಷ್ಟು ಕಾರ್ಯಗಳು ನಡೆದ ನಂತರನು ಯೋಬನ ಜೀವಿತದಲ್ಲಿ ಏನ್ ನೋಡ್ತೇವೆ ಅಂದ್ರೆ ಆತನ ಸಹನೆಯನ್ನು ನೋಡ್ತೇವೆ. ಯಾಕೋಬು 5:11 ಯಾಕೋಬನ ಯಾಕೋಬು 5:11 ಇದು ಪೊರುಮಿಯಾಯ್ ಇರುಕ್ರವರ್ಗಳೇ ಬಾಕ್ಯವಾನ್ಗಳ್ ಎಂದಿರುಕ್ರೋಮೇ ಯೋಬುವಿನ್ ಪೊರುಮೆಯೈ ಕುರಿತು ಕೇಳ್ವಿಪಟ್ಟಿರುಕ್ರೀರ್ಗಲ್ ಕರ್ತರುಡಿಯ ಸೈಲಿನ್ ಮುಡಿವೆಯೂ ಕಂಡಿರುಕ್ರೀರ್ಗಲ್ ಕರ್ತರ್ ಮಿಗುಂದ ಉರುಕಮೂ ಇರಕಮುಲ್ಲವರುಮಾ ಇರುಕ್ರಾರೆ. ಯಾಕೋಬನ ಗ್ರಂಥ 5:11 ವಾಕ್ಯ ತಾಳಿಕೊಂಡಿರುವವರನ್ನು ಧನ್ಯರೆಂದು ಹೇಳುತ್ತೇವಲ್ಲವೇ, ನೀವು ಯೋಬನಲ್ಲಿದ್ದ ತಾಳ್ಮೆಯ ವಿಷಯವಾಗಿ ಕೇಳಿ ಕರ್ತನು ಅವನಿಗೆ ಅಂತ್ಯದಲ್ಲಿ ಮಾಡಿದ್ದನ್ನು ನೋಡಿ ಕರ್ತನು ಕರುಣಾಸಾಗರನು ದಯಾಳುವು ಆಗಿದ್ದಾನೆಂದು ತಿಳಿದಿದ್ದೀರಷ್ಟೇ. ಸೊ ಅವರುಡಿಯ ಪೊರುಮೆದಾನ್ ಅವ್ರಿಗೆ ಸೇವಚ ಅವರುಡಿಯ ಮುಡಿವಿಲ್ಲ ನಮ್ಮ ಎವ್ಳೋ ಆಶೀರ್ವಾದಗಳ ನಮ್ಮ ಪಾಕ ಮುಡಿಯುದು ಪಾರಂಗ. ಆತನ ತಾಳ್ಮೆನೆ ಆತನ ಜೀವಿತದಲ್ಲಿ ಅಂತ್ಯದಲ್ಲಿ ಅನೇಕ ಆಶೀರ್ವಾದಗಳನ್ನು ಆತನಿಗೆ ದಯಪಾಲಿಸುತ್ತೆ. ಸೊ ಪೊರುಮಿಯಾ ಇರಂದದ ಅವಳುಡಿಯ ವಾಳ್ಕೆಲ ಇರಂದದ ಕಾಟಿಲೋ ಅವ್ ಅಚೀವ್ ಪಣ ಪೋರ ಕಾರ್ಯಗಳು ಪೆರಿಸಾ ಇರುಕೋ. ತಾಳ್ಮೆಯಿಂದನೇ ಒಬ್ಬರು ಕಳಕೊಂಡದಕ್ಕಿಂತಲೂ ಆತನು ಪಡೆದುಕೊಳ್ಳುವುದು ತುಂಬಾ ಹೆಚ್ಚಾಗಿರುತ್ತೆ. ಉಂಗಳ ವಾಳ್ಕೆಲ ವಂದ್ಬಿಟ್ಟು ನರಿಯ ಕಾರ್ಯಗಳು ಇಳಂದಿರ್ಪೀಂಗ, ನರಿಯ ಕಾರ್ಯಗಳ ಉಂಗಳಿಗೆ ಕಿಡಚಿರ್ಕಾದು, ನಿಂಗ ಎದಿರ್ಪಾರ್ತದ ಕಿಡಚಿರ್ಕಾದು, ನಿಂಗ ನಡೆಚದು ನಡೆದಿರ್ಕಾದು. ಆನಾ ನಿಮ್ ಜೀವಿತದಲ್ಲಿ ಅನೇಕ ಕಾರ್ಯಗಳು ನಡೆದಿರೋದಿಲ್ಲ, ನೀವ್ ಎದುರು ನೋಡೋದು ನಡೆದಿರೋದಿಲ್ಲ, ಆದ್ರೂ ಕರ್ತರ್ ಉಂಗಲ್ ಮಧ್ಯ ಇರುಕ್ರಾರು, ದೇವರು ನಿಮ್ಮ ಮಧ್ಯದಲ್ಲಿದ್ದಾರೆ, ಅವರು ಉಂಗಳಿಯ ಜೀವನೆ ಕಾತುಕೊಂಡಿರುಕ್ರಾರು, ಆತ ನಿಮ್ಮ ಜೀವವನ್ನು ಕಾಯುವ ಆತನಾಗಿದ್ದಾರೆ. ಉಂಗಳಿಯ ವರ ನಾಟ್ಕಲಿಲ್ಲ ನೀವು ಅಚೀವ್ ಪಣ ಪೋರ ಕಾರ್ಯಗಳು ಪೆರಿದಾನ ಕಾರ್ಯಮಾ ಇರಕ ಬರುದು. ನೀವು ಬರುವ ದಿನಗಳಲ್ಲಿ ನೀವು ಅಚೀವ್ ಮಾಡುವ ಕಾರ್ಯಗಳು ತುಂಬಾ ದೊಡ್ಡದಾಗಿ ಪೆರಿದಾಯಿ ಸಾಧಿಕರವರ್ಗಳ ನೀವು ಇರಕ ಪೋರಿಂಗ, ದೊಡ್ಡದಾಗಿ ಸಾಧಿಸುವವರಾಗಿ ನೀವು ಇರ್ತೀರಾ. ನಿಂಗ ಎಲ್ಲಾಮೇ ವೆರೂ ಸಾಧಿಕರವರ್ ಕಡೆಯದು, ಪೆರಿದಾನ ಕಾರ್ಯಗಳೇ ಸಾಧಿಕರವರ್ಗಳು. ನೀವು ಬರೀ ಸಾಧಿಸುವವರಲ್ಲ, ದೊಡ್ಡದಾಗಿ ಸಾಧಿಸುವವರು, ಸೂಪರ್ ಅಚೀವರ್ಸ್. ನೀವು ಸೂಪರ್ ಅಚೀವರ್ಸ್, ದೊಡ್ಡದಾಗಿ ಸಾಧಿಸುವವರು. ಸೊಲ್ಲುಂಗ ನಾ ಪೆರಿಸಾ ಸಾಧಿಕ ಪೋರೇನ್ ಹೇಳಿ, ನಾನು ದೊಡ್ಡದಾಗಿ ಸಾಧಿಸ ಪೆರಿಸಾ ಪೆಟ್ಟುಕೊಳ್ಳ ಹೋಗ್ರೆ ಹೇಳಿ, ನಾನು ದೊಡ್ಡದಾಗಿ ಹೊಂದಿಕೊಳ್ಳಿಕ್ಕಿದ್ದೆ, ಬೆರಿಯ ವೆಟ್ರಿಗಳೇ ನಾ ಕಾಣ ಹೋಗ್ರೆ, ನಾನು ದೊಡ್ಡ ಯಶಸ್ಸನ್ನು ಕಾಣಲಿಕ್ಕಿದ್ದೆ, ನಾನು ಇರಂದದೇ ಕಾಟಿಲೂ ನಾ ಪೆರಿದಾ ಪೆಟ್ಟುಕೊಳ್ಳ ಹೋಗ್ರೆ, ನಾನು ಕಳೆದುಕೊಂಡದಕ್ಕಿಂತಲೂ ನಾನು ದೊಡ್ಡದಾಗಿ ಪಡೆದುಕೊಳ್ಳುತ್ತೇನೆ. ಆಮೆನ್ ಆಮೆನ್. ಸೊ ಯೋಬು ಪಾತೀಂಗನ್ನಾ ಇಂದ ವಾರ್ತೆ ನೀಂಗ ಪಾರುಂಗ, ಯೋಬು 13:15 ಈ ವಾಕ್ಯಗಳು ನೋಡಿ, ಯೋಬು 13:15 அவர் என்னை கொன்று போட்டாலும் அவர் மேல் நம்பிக்கையா இருப்பேன். ஆஹா, ஆத்தனு நன்னனு கொள்ளுவனோ அதற்காகி காதிருத்தேனே. அவருடைய அவருடைய நிலை, அவரை எப்படிப்பட்ட காரியத்துல வந்து அவர் வச்சிருக்குது, இவ்வளோ சூழ்நிலைகள் இவ்வளோ பிரச்சனைகளிலும் இவ்வளோ போராட்டங்கள் மதிலும் அவருடைய இருதயத்தை, அவர் எப்படிப்பட்ட இருதயத்தை வச்சார்னா, அவர் உறுதியான இருதயமா அவர் வச்சிருந்தாரு.
ಇಂತಹ ಪರಿಸ್ಥಿತಿಗಳಲ್ಲೂ ಆತನ ಹೃದಯವನ್ನು ಹೇಗಿಟ್ಟಿದ್ದನೆಂದ್ರೆ ತುಂಬಾ ದೃಢವಾಗಿ ಇಟ್ಟಿದ್ರು. ಅವರು ಕರ್ತರುಕುಲ್ ತನ್ನೈ ಕಠಿಣಪಡಿಸಿಕೊಳ್ಳ ಕರ್ತರುಕುಲ್ ತನ್ನೈ ಉರುದಿಪಡಿಸಿಕೊಂಡಾರ. ಆತನು ದೇವರೊಳಗೆ ಆತನನ್ನು ಕಠಿಣ ಮಾಡಿಕೊಳ್ಳಲಿಲ್ಲ, ದೇವರೊಳಗೆ ಆತನನ್ನು ದೃಢವಾಗಿಟ್ಟಿದ್ನು. 23:12 ಯೋಬ 23:12 ಯೋಬನ ಗ್ರಂಥ 23:12 ಅವರ ಉದಡುಗಳಿನ ಕರ್ಪಣೆಗಳೇ ಬಿಟ್ಟು ನಾನು ಪಿನ್ ವಾಂಗುವುದಿಲ್ಲ. ಆತನ ತುಟಿಗಳಿಂದ ಹೊರಟ ನಿಯಮಗಳಿಗೆ ನಾನು ಹಿಂದೆಗೆಯಲಿಲ್ಲ. ಸೊ ಅವ್ರು ಸೊಲ್ರಾರು, ಒವ್ವೊರು ನಾಟ್ಗಳಿಲ್ಲೋ ಎವ್ಳೋ ಕಾರ್ಯಗಳು ನಡೆದಾಲುಮೆ, ಎವ್ಳೋ ನಾ ಇಳಂದಿರಂದಾಲುಮೆ, ಅವರುಡೆಯ ಕರ್ಪಣೆಗಳೋಡೆಯ ವಾರ್ತೆಯೇ ಬಿಟ್ಟು ನಾ ಏನ ಆಗ ಮಾಟೆ, ಪಿನ್ ವಾಂಗವೇ ಮಾಟೆ. ದೇವ್ರು ಹೇಳ್ತಾರೆ, ಒಂದೊಂದು ದಿನ ಎಷ್ಟೇ ಕಾರ್ಯಗಳು ನಡೆದ್ರು ಸಹ ಆತನ ನಿಯಮಗಳಿಂದ ನಾನು ಹಿಂಜರಿಯಲ್ಲ. ಸೊ ಎವ್ಳೋ பெரிய ಕಾರ್ಯ பாருங்க, ಯೋಬಡತ್ಲಿಂದ ನಮ್ಮ ಕಟ್ಟಿಕೊಳ್ಳ ವೇಂಡಿಯ ಕಾರ್ಯಗಳು, ಎಷ್ಟೋ ದೊಡ್ಡ ಕಾರ್ಯಗಳು ಯೋಬನಿಂದ ನಾವು ಕಳೀಲಿಕ್ಕಿದೆ. ಏನ ಇಪ್ಪವೂ ಸಿಲ ಕಾರ್ಯಗಳು ನಮ್ಮ ವಾಳ್ಕೆ ನಡೆದ ಕಾರ್ಯಗಳಿಗೆ ನಮ್ಗೆ ಬದಲ್ ತೆರಿಲ್ಲ. ಯಾಕಂದ್ರೆ ಈಗಲೂ ಸಹ ನಮ್ಮ ಜೀವಿತದಲ್ಲಿ ನಡೆದ ಅನೇಕ ಕಾರ್ಯಗಳು ನಮಗೆ ಉತ್ತರ ಗೊತ್ತಿಲ್ಲ. ಏನ್ ನಡೆದಿ ನಮ್ಮ ಯೋಚನೆ, ಅದಕ್ಕೆ ನಮ್ಗೆ ಬದಲ್ ಇಲ್ಲ. ಯಾಕೆ ನಡೀತಂತ ನಾವು ಯೋಚಿಸುವುದಾದ್ರೆ ಅದಕ್ಕೆ ಉತ್ತರ ಇಲ್ಲ. ಆನಾ ಕರ್ತರು ಉಡೆಯ ವಾಳ್ಕೆ ಉಂಗ್ಳಕ್ಕನ್ನು ಒಂದು ನೋಕ ವಚ್ಚಿರ್ಕರಾರ್ನಾ ಉಂಗ್ಳ ಪೆರಿದಾನ ಒಂದು ಕಾರ್ಯಗಳ ಅಚೀವ್ ಪಂಡದಕ್ಕಾಗ ತಾನ ವಚ್ಚಿರ್ಕರಾರ. ದೇವರು ನಿಮ್ಮ ಜೀವಿತದಲ್ಲಿ ಒಂದು ಉದ್ದೇಶ ಇಟ್ಟಿದ್ದಾರಂದ್ರೆ ನಿಮ್ಮಿಂದ ಆ ಒಂದು ದೊಡ್ಡ ಸಾಧನೆ ಮಾಡುವಂತೆ ದೇವರು ಇಟ್ಟಿದ್ದಾರೆ. ಕರ್ತರು ಉಂಗ್ಳೋಡು ಕೂಡ ಪೇಸುಗ್ರವರಾಗಿರ್ಕರಾರೆ. ದೇವರು ನಿಮ್ಮೊಂದಿಗೆ ಮಾತಾಡುವ ಆತನಾಗಿದ್ದಾರೆ. ರಿಸೀವ್ ಪಣ್ಣುಂಗ, ಅದನ್ನು ಹೊಂದಿಕೊಳ್ಳಿ. ಎಂದ ನೆಲಮಲಿರಂದಾಲೋ, ಎಂದ ವಯದಲ್ಲಿ ಇರಂದಾಲೋ, ಎಂದ ಇಡತ್ಲ ಇರಂದಾಲೋ, ನಿಂಗ ಎವ್ಳೋ ಇಳಂದಿರಂದಾಲುಮೆ, ಯೋಬು ಪೊಂಡ್ರ ಒಂದು பெரிய ஒரு விசுவாசம் நம்மளுக்குள்ள வர வேண்டியது அவசியமா இருக்கிறது. ನೀವು ಯಾವ ಯಾವ ಸ್ಥಿತಿಯಲ್ಲಿದ್ರು, ನೀವು ಯಾವ ವಯಸ್ಸಿಕರಾಗಿದ್ರು, ಯೋಬನಂತೆ ಒಂದು ದೃಢವಾದ ನಂಬಿಕೆ ನಮ್ಮಲ್ಲಿ ಬರಬೇಕಾಗಿದೆ. ಏನು ಕೊಂಡ್ರು ಪೊಟ್ಟಾಲೂ ನಾನು ಕರ್ತರ ಮೇಲೆ ನಂಬಿಕೆ ಇರುತ್ತೆ. ನಾನು ನನ್ನನ್ನು ಕೊಂದು ಹಾಕಿದ್ರು ನಾನು ದೇವರಲ್ಲಿ ನಂಬುತ್ತೇನೆ. ಸೊ ಎಂಗಿಟ್ಟ ಇರ್ಕರದು ಎಲ್ಲಾಮೇ ಎಳಂದು ಪೋನಾಲೋ ನಾ ಕರ್ತರ ಮೇಲೆ ನಂಬಿಕೆ ಇರುತ್ತೆ. ನನ್ನಿರುವ ಎಲ್ಲವನ್ನು ನಾನು ಕಳೆದುಕೊಂಡರೂ ನಾನು ದೇವರಲ್ಲಿ ನಂಬಿಕೆ ಉಳ್ಳವನಾಗಿರುತ್ತೆ. ಕರ್ತರಕ್ಕೂ ನಾನು ಉರುದಿಯಾ ಇರುತ್ತೆ, ದೇವರೊಳಗೆ ನಾನು ದೃಢವಾಗಿರುತ್ತೆ. ಅವರುಡೆಯ ಕರ್ಪಣೆಗಳಿಂದ ನಾನು ಒರು ನಾಳು ಪಿನ್ ವಾಂಗ ಮಾಟೆ. ಆತನ ನಿಯಮಗಳಿಂದ ನಾನು ಒಂದು ದಿನವೂ ಹಿಂಜರಿಯೋದಿಲ್ಲ. ಯೋಬೋಡೆ ಮನವಿ ಪೋಲ ಕಠಿಣಮಾಕಿ ಕೊಳ್ಳಾಮ ಕರ್ತರುಕುಲ್ಲ ಒವ್ವೊರು ನಾಳು ಉರುದಿಪಡಿಸಿಕೊಳ್ಳುಂಗ. ಯೋಬನ ಹೆಂಡತಿಯಂತೆ ಕಠಿಣವಾಗಿಸದೆ ನಿಮ್ಮ ಹೃದಯವನ್ನು ಒಂದೊಂದು ದಿನವೂ ದೇವರಲ್ಲಿ ದೃಢವಾಗಿರಿ. ಅವರು ಸೊಲ್ರಾರು, ಇಂದ ವಸನ ಎನಕ್ಕೆ ರೊಂಬ ವಿರುಪಮಾನ ವಸನು ಪಾರುಂಗ, ಯೋಬೋ 42:2. ಈ ಒಂದು ವಾಕ್ಯ ನನಗೆ ತುಂಬಾ ಇಷ್ಟವಾದ ವಾಕ್ಯ ನೋಡಿ, ಯೋಬನ ಗ್ರಂಥ 42:2. ದೇವರೀ ಸಕಲತೆಯೂ ಸೆಯ್ಯ ವಲ್ಲವರ್, ನೀರ್ ಸೆಯ್ಯ ನಿನೈತದು ತಡೆಪಡಾದು ಎಂಬುದೇ ಅರಿಂದಿರ್ಕರೇನ್. ನೀನು ಸಕಲ ಕಾರ್ಯಗಳನ್ನು ನಡೆಸ ಬಲ್ಲಿ ಎಂತಲೂ, ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲವೆಂತಲೂ ತಿಳಿದುಕೊಂಡೇ ಇದ್ದೇನೆ. ಆಮೆನ್. ಎಂದ ಅಳವುಕ್ಕೆ ಅವರು ಕರ್ತರುಕ್ಕುಳ್ಳ ಅವರು ಉರುದಿಪಡಿಸಿರ್ಕರಾರ್ನ್ರದ ನಮ್ಮ ಇಂದ ವಸನದ ಮೂಲಕ ನಮ್ಮನ್ನ ಪಾಕ ಮುಡಿದು ಪಾರುಂಗ. ಎಷ್ಟರ ಮಟ್ಟಿಗೆ ಆತನು ದೇವರೊಳಗೆ ದೇವರ ವಾಕ್ಯದಲ್ಲಿ ದೃಢವಾಗಿದ್ದಾರೆ ಎಂಬುದನ್ನು ಈ ವಾಕ್ಯದಿಂದ ನಾವು ತಿಳಿದುಕೊಳ್ಬಹುದು. ದೇವರೇ ಸಕಲತೆಯೂ ಸೆಯ್ಯವಲ್ಲವರ್, ಆತನು ಹೇಳ್ತಾರೆ ದೇವರು ನೀವು ಸಕಲ ಕಾರ್ಯಗಳನ್ನು ನಡೆಸಲು ಬಲ್ಲವರು. ಅವರುಕ್ಕುಳ್ಳ ಅಂತ ಉರುದಿ ಇರ್ಚಿ, ನಾ ಎನ್ನ ಎಳಂದಾಲುಮೆ ಅವರ್ ಸಕಲತೆಯೂ ಸೆಯ್ಯವಲ್ಲವರ್, ನಾ ಎವ್ಳೋ ಕಾರ್ಯಗಳ ಸಂದಿಚ್ಚಿರ್ದಾಲುಮೆ ಅವರ್ ಸಕಲತೆಯೂ ಸೆಯ್ಯವಲ್ಲವರ್, ನಾ ಎವ್ಳೋ ಕಾರ್ಯಗಳ ನಾ ಫೇಸ್ ಪಣಿರ್ದಾಲುಮೆ ಅವರ್ ಎನಕಾಗ ಸಕಲತೆಯೂ ಸೆಯ್ಯವಲ್ಲವರಾಗಿರ್ತಾರೆ. ಆತನಲ್ಲಿ ಒಂದು ಕಾರ್ಯ ದೃಢವಾಗಿತ್ತು ನೋಡಿ, ನಾನು ಎಂಥ ಪರಿಸ್ಥಿತಿಗಳು ನಾನು ಎದುರು ನೋಡಿದ್ರು, ನಾನು ಎಂಥ ಕಾರ್ಯಗಳನ್ನು ಕಳಕೊಂಡಿದ್ರು, ಆತನು ಸಕಲವನ್ನು ನಡೆಸಲು ಬಲ್ಲವರಾಗಿದ್ದಾರೆ. ಸೊ ಉಂಗ್ಳೋಡೆ ವಾಳ್ಕೆ ಉಂಗ್ಳಿಗೆ ನಡೆದ ಅಂತ ಇಳಪುಗಳು, ನಿಂಗ ಎದಿರ್ಪಾರ್ತ ಕಾರ್ಯಗಳು ನಡಕಾದ ಒಂದು ನೆಲೆ ನಿಂಗ ಇರುಕುಂಬೋದು ಅನೇಕ ಜನಗಳು ಉಂಗ್ಳ ಪಾರ್ತ ಪೇಸ ಆರಂಭಿಪಾಂಗ. ನೀವಿರುವ ಕಾರ್ಯಗಳು ನಿಮ್ಮ ಪರಿಸ್ಥಿತಿಗಳು ನೋಡುವಾಗ ಅನೇಕ ಜನರು ಅನೇಕ ಕಾರ್ಯಗಳನ್ನು ಮಾತಾಡ್ತಾರೆ. ಅಣ್ಣ ನಿಂಗ ಅದ ಉಣರನು, ಎಬ್ಬಿಪಟ್ಟ ಕಾರ್ಯಗಳು ಉಂಗ್ಳಕ್ಕುಳ್ಳ ವರ್ಣೋನಾ ದೇವರೀ ನೀರ್ ಸಕಲತೆಯೂ ಸೆಯ್ಯವಲ್ಲವರ್. ಆದ್ರೆ ನೀವು ಇದನ್ನು ಗ್ರಹಿಸಬೇಕು, ಎಂತಹ ಕಾರ್ಯಗಳಂದ್ರೆ ದೇವರು ನೀನು ದೇವನೇ, ನೀನು ಸಕಲವನ್ನು ನಡೆಸಲು ಶಕ್ತನು. ಅವ್ರಕ್ಕುಳ್ಳ ಅಂತ ಉರುದಿಯ ನಮ್ಮ ಪಾಕರೋ ಇಡತ್ಲ. ಈ ಜಾಗದಲ್ಲಿ ಆತನಲ್ಲಿ ಇದ್ದ ಒಂದು ದೃಢತೆಯನ್ನು ನಾವು ನೋಡ್ತೇವೆ. ಸೊ ಅವ್ರು ಇರಂದದ ವಿಡ ಅವ್ರು ಎವ್ಳೋ ಕಾರ್ಯಗಳ ಅವ್ರ ಪೊರುಮೆಯಾಲ ಅವ್ರ ವಂದು ಸುತಂತ್ರಿತು ಕೊಂಡಾರನ್ರದನ್ನ ನಮ್ಮ ಪಾಕ ಮುಡಿಯೋ. ಆತನು ಕಳೆದುಕೊಂಡದಕ್ಕಿಂತಲೂ ಆತನ ತಾಳ್ಮೆಯಿಂದ ಎಷ್ಟು ಆಶೀರ್ವಾದ ಎಷ್ಟು ಕಾರ್ಯಗಳನ್ನು ಆತನು ಸ್ವತಂತ್ರಿಸಿಕೊಂಡನು ಎಂಬುದನ್ನು ನಾವು ನೋಡಬಹುದು. ಯೋಬು 42 ಯೋಬನು 42 12 ವಾಸಿಕ್ರೆ. ಕರ್ತರ್ ಯೋಬಿನ್ ಮುನ್ನಿಲಮೆಯೈ ಪಾರ್ಕಿಲುಂ ಅವನ್ ಪಿನ್ ನಿಲಮೆಯೈ ಆಶೀರ್ವದಿತಾರ್. 14,000 ಆಡುಗಳ್
6000 ஒட்டகங்கள் 1000 ஏர்களும் 1000 கழுதைகளும் அவனுக்கு உண்டாயின. அண்ணனே வாக்கியா, யெகோவனு யோபன முதலனைய ஸ்திதிகிந்தலோ அவன கடைய ஸ்திதியனு ஹீகே ஹெச்சாகி ஆசீர்வதிசிதனு. அவனிக 14,000 குறிகளு, 6,000 ஒண்டைகளு, 1,000 ஜோடி எத்துகளு, 1,000 ஹெண்ணு கத்தைகளு உண்டாதவு. 7 குமாரரும் 3 குமாரத்திகளும் அவனுக்கு பிறந்தார்கள். மூத்த மகளுக்கு எமிமால் என்றும், இரண்டாம் மகளுக்கு கேப்சியால் என்றும், மூன்றாம் மகளுக்கு கேரேனாப் என்றும் பெயரிட்டான். இஷ்டு மாத்திரவல்லதே, 7 மந்தி கண்டு மக்களும் 3 மந்தி ஹெண்ணு மக்களும் ஆதரும். முதலனையவளிகே எமிமா, எரடனையவளிகே கெச்சியா, மூரனையவளிகே கெரன்ஹப்பூக் எம்ப ஹெசரிட்டனும். தேசத்தில் எங்கும் யோபின் குமாரதிகளைப் போல சௌந்தரியமான பெண்கள் காணப்படவில்லை. யோபன மக்கள் அஷ்டு சுந்தர ஸ்ரீயரு ஆ தேசத்திலே எல்லியூ சிக்குத்திரலில்ல. அவர்கள் தகப்பன் அவர்கள் சகோதரரின் நடுவிலே அவர்களுக்கு சுதந்திரம் கொடுத்தான். இதற்கு பின்பு யோபு 140 வருஷம் உயிரோடிருந்து 4 தலைமுறையாக தன் பிள்ளைகளையும் தன் பிள்ளைகளுடைய பிள்ளைகளையும் கண்டான். யோபு நெடுநாளாயிருந்து பூரண வயதுள்ளவனாய் மறித்தான். தந்தையோ அண்ண தம்மந்திரிகே கொட்ட ஹாகே அவரிகூ சுவாசியவனு ஹஞ்சிதனு. ஆமேலே யோபனு 140 வருஷ பாழி. தன் மக்களன்னு மொம்மக்களன்னு அந்து தன் சந்தானத 4 தலைகளன்னு கண்டனு. தருவாய யோபனு முப்பின முதுக்கனாகி கத்திசிதனு. எவ்வளவு ஆசீர்வாதங்களை நம்மளால பார்க்க முடியுது பாருங்க. எஷ்டோ ஆசீர்வாதங்கள் நான் நோட்போது நோடி. சோ இப்படிப்பட்ட நிலைமையில எவ்வளவு காரியங்கள் நீங்க சந்திக்கலாம். நம்ம யாரும் நம்ம அந்த மாதிரி கஷ்டங்களை சந்திக்காம இருக்க போறது கிடையாது. ஒவ்வொரு நாளும் நம்மளுக்கு போராட்டங்கள் இருக்கு. ஒவ்வொரு நாளும் நம்மளுக்கு வந்து அநேக காரியங்கள் நம்ம ஃபேஸ் பண்றதுக்கான ஒரு சூழ்நிலை வருது. அநேக மனிதர்களை நம்ம ஃபேஸ் பண்றோம், அநேக சூழ்நிலை நம்ம இருக்கிறோம். ஆனா அந்த காரியங்கள்னால உங்களுடைய மனதை நீங்க கடினப்படுத்த விடுறீங்களா இல்ல உறுதிப்படுத்த விடுறீங்களான்றதுதான் முக்கியம். ನಾವು ಕಷ್ಟಗಳನ್ನ ಎದುರಿಸದೇ ಇರೋರು ಯಾರು ಇಲ್ಲ. ಆದರೆ ಅಂತ ಕಷ್ಟವಾದ ಪರಿಸ್ಥಿತಿಗಳಲ್ಲಿ ಅದನ್ನ ನಾವು ಎದುರಿಸುವಾಗ ನಮ್ಮ ಹೃದಯವನ್ನು ನಾವು ಕಠಿಣ ಮಾಡಿಕೊಳ್ತೇವ ಇಲ್ಲ ನಾವು ಅದನ್ನು ದೃಢವಾಗಿ ಇಟ್ಕೊಳ್ತೇವ ಎಂಬುದೇ ಮುಖ್ಯವಾಗಿದೆ. ಅಂತ ಕಾರ್ಯತನಾಲ ನೀವು ಕೇಳಿ ಕೇಕಾಮ ಕರ್ತರ ಪಾತ್ ಸೊಲ್ಲುಂಗ ದೇವರೀ ಸಗಲತ್ತೆಯೂ ನೀ ಸೆಯ್ಯ ವಲ್ಲವರಾ ಇರುಕ್ರೀಂಗ ನೀವು ಎನ್ನುಡೆ ವಾಳ್ಕಲೆ ಸೆಯ್ಯ ನೆನೆಕ್ರದು ಎದುವುಮೇ ತಡೆಪಡವೇ ತಡೆಪಡಾದು. ನೀವು ಅದಕ್ಕೆಲ್ಲ ಒಂದು ಪ್ರಶ್ನೆಯನ್ನು ಹಾಕದೆ ದೇವರ ನೋಡಿ ಹೇಳಿ, ದೇವರೇ ನೀವು ಸಕಲವನ್ನು ಮಾಡಲು ಶಕ್ತನಾಗಿದ್ದೀರಾ. ಯೋಗ ಪಾತೀಂಗ್ನಾ ಮೊದಲಾವದ ಅಧಿಕಾರತ್ಲ ನಮ್ಮ ಪಾತೀಂಗ್ನಾ ಒವ್ವೊರು ನಾಳೂ ಭಯತ್ನಾಳ ಎನ್ನ ಪಣ್ಣಾರಾ ಪೋಯ್ ಬಲಿಗಳ ಇಟ್ಟಿರ್ತಾರ. ನಾವು ಈ ಮೊದಲನೇ ಅಧಿಕಾರದಿಂದ ನೋಡೋದಾದ್ರೆ ಅವರು ಒಂದೊಂದು ದಿನವೂ ಭಯದಿಂದ ಬಲಿಗಳನ್ನ ಸಲ್ಲಿಸ್ತಾ ಇದ್ರು. ಸೊ ಅವರು ವಾಕ್ಯ ಪಾತೀಂಗ್ನಾ ಮುಳುಸಾ ಭಯತ್ನಾಳೆಯೇ ತನ್ನ ಪಿಳ್ಳೆಗಳು ಪಾವಂ ಸೆಂಜಿರುವಾಂಗ್ಲೋ ಎನ್ನೋಡ ಪಿಳ್ಳೆಗಳು ತಪ್ಪು ಸೆಂಜಿರುವಾಂಗ್ಲೋ ಭಯತ್ನಾಳೆಯೇ ವಾಳ್ದಿಟ್ಟಿರುವ ಸೂಲಿಲ್ಲ ಅವರಕ್ಕಪ್ಪ. ಅವ್ರಿಗೆ ಅವ್ರ ಪರಿಸ್ಥಿತಿ ನೋಡೋದಾದ್ರೆ ಅವರ ಜೀವಿತವೆಲ್ಲ ನನ್ನ ಮಕ್ಕಳು ತಪ್ಪು ಮಾಡಿರ್ತಾರೋ ಎಂಬ ಒಂದು ಭಾವನೆಯಿಂದನೇ ಜೀವಿಸುವಂತಹ ಒಂದು ಜೀವಿತ. ஆனா கர்த்தர் அந்த பயத்தெல்லாத்தையும் மாத்திட்டாரு, பெரிய ஆசீர்வாதமா மாத்திட்டாரு. ஆதரே தேவரா பயவன்னெல்லாம் மார்படிசி விட்டு சொல்றாரு, இந்த யோபுடைய குமாரத்திகள் போல அழகானவர்கள் அந்த பூமியிலே இல்லையா, அந்த நாட்டிலேயே இல்லையா. யோபன மக்கள் அந்த ஆத்தன குமாரத்திகள் அந்த சுந்தரவாதவரு சமயத்திலே யாரும் இல்ல, யாருமே இல்ல, யாரும் இல்ல. உங்களை அப்படிப்பட்ட ஒரு அழகானவர்களா கர்த்தர் மாத்துவாரு. தேவரு நிமன் அந்த ஒரு சௌந்தர்ய உள்ளவராகி உங்களை போல தாளந்து உள்ளவர்கள் உங்களை உங்களுடைய வம்சத்துல இல்லாத மாதிரி உங்களை மாத்துவாரு. நிம்மந்த ஒரு டேலண்ட் ஆகி இரவரு யாரும் இல்லதந்த நிம்ம வம்சத்துல யாரும் இல்லதந்த இருக்கிற மாதிரி உயர்வுகள்ல யாருமே இல்லாத மாதிரி உங்களை ஒரு உயரத்துக்கு உங்களை கொண்டு போய் வைப்பாரு. நீ விரும்ப உன்னத்த யாரும் இல்லதிருவ ஸ்திதிகே தேவரு சூழ்நிலைகள் பார்த்தா உங்களை சுற்றில இருக்கிற சூழ்நிலைகள் நீங்க இருக்கிற காரியங்களை பார்த்தா அது நடக்குமோ நடக்காதோன்னு சுற்றி இருக்கிறவங்களுக்கு அப்படி தெரியலாம். ஈக நீவிரோ பரிஸ்தி நோடதாதரே சுத்தல் இரவருகே அது நடியுத்தோ நடியல்வோ என்பதாகிருபோது. இவங்களுக்கு எல்லாம் இதுக்கு மேல எங்க இருந்து இவங்க நல்லா இருக்க போறாங்க, இதுக்கு மேல எங்க இவங்க சந்தோஷமா இருக்க போறாங்கன்னு நினைக்கலாம். இதுக்கு மேல இவர் எங்கே சந்தோஷமாக இருக்காரு, இதுக்கு மேல இவர்கள்லாம் ஏக ஒழித்தாகுத்தேன் அனுக்கும்போது. ஆனா கர்த்தர் அவருக்கு மட்டும்தாங்க தெரியும் நம்முடைய வாழ்க்கையில அடுத்து என்ன நடக்க போகுதுன்னு சொல்லிட்டு. ஆதரே தேவர் ஆத்தனிக்கு மாத்திரனே கொத்து நம்ம ஜீவிதத்தில் நந்தர ஏனாகுத்தேன்.
நாம் அவர் அறிந்து கொள்ளும் போது அவர் நம்ம மேல வச்சிருக்கிற நோக்கங்கள் எல்லாம் ஒவ்வொரு நாளும் நிறைவேறி கொண்டிருக்கிறது நம்மளால பார்க்க முடியும். நாம் ஆத்தன் தெளிந்து கொள்வாக ஆத்தன் நம்மளி இட்டிருவ உத்தேசங்கள்னால ஒந்தொன் தினவோ அது நடியுதன்னு நான் நோடுபோது. சோ உங்களுடைய வாழ்க்கையில இழப்புகள் ஏற்படும் போது, தோல்விகள் ஏற்படும் போது, சில காரியங்கள் நேரிடும் போது நீங்க அந்த இடத்துலயே நின்றுடாதீங்க. உங்களுடைய மனசை வந்துட்டு கடினப்படுத்திடாதீங்க. ஒவ்வொரு நாளும் கர்த்தருக்கு நேரம் உங்களுடைய கண்களை ஏறெடுத்து அவருடைய வார்த்தைக்குள்ளாக உங்களை உறுதிப்படுத்திக் கொள்ளுங்கள். நம்ம ஜீவிதத்தில் ஒந்தொன் தினம் பரிஸ்தித்திகள் வருவாக, அநேக கலையூக்கைகள் வருவாக, நம்ம ஹிருதயங்களை கடினமாகி இடிது கொள்ளதே தேவர பலி தேவரனு நோடி திருடவாகி நில்லி. ஏன்னா நீங்க பெற்றுக்கொள்ள போவது அது அதிகமான ஒரு காரியமா இருக்கிறது. யாக்கந்திர நீ ஹொந்தலி கிருவது அது தும்பா அதிகவாகிருவந்ததாகிது. சோ உங்களை போல ஒரு சிறந்தவர்கள், உங்களை போல உயர்ந்தவர்கள் வரும் காலத்துல யாருமே உங்களுடைய சுற்றில இருக்கிறவங்க மதில இருக்க முடியாது. நிம்மந்த ஸ்ரேஷ்டவாதவரு நிம்மந்த உன்னதவாதவரு முந்தே வருவா ஜீவிதத்தில் யாரும் இருவதில்ல. நீங்க பூரண ஆயுசுள்ளவர்களா தான் மறிப்பீங்க. நீவு பூர்ண ஆயுஷ் உள்ளவராகிய நீங்க உங்க பிள்ளைகளையும் உங்களுடைய பிள்ளைகளையும் நீங்க பார்த்துதான் மறிப்பீங்க. நீவு நம்ம மக்களனு நோடித மேலனை கத்திசி எப்படி இந்த யோபுடைய வாழ்க்கையை பார்த்து நாம கத்துக்கிறோமோ, உங்களுடைய வாழ்க்கையை பார்த்து உங்க சந்ததியை கத்து கத்துக்கொள்ள வைப்பாரு, உங்க சுற்றி இருக்கிறவங்களை கத்துக்கொள்ள வைப்பாரு, உங்களை வந்து சாட்சியா கர்த்தர் எழும்பி நிக்க வைப்பாருங்க. ஹேகி யோபன ஜீவித்தவன் நோடி நாவு கழித்தோ ஹாகி நிம்மன் நோடி அநேக்கரு கழிவுவந்த நம்ம சந்ததி கழிவுவந்த நிம்மன் நில்லுஸ்தானே நோடி. உங்களை நேசிக்கிறவங்க யாருமே இல்லைன்ற ஒரு நிலைமை உங்களுக்கு வரும். நிம்மன பிரீத்திசவர் யாரும் இல்ல இல்ல என்ப ஒரு பரிஸ்தி வரும். உங்களுக்காக சப்போர்ட் பண்றது யாருமே இல்லைன்ற ஒரு சூழ்நிலை உங்களுக்கு வரும். நிமகே சகாயம் ஆடுபவர் யாரும் இல்ல என்ப பரிஸ்தி வருத்த. நீங்க எந்த இடத்துக்கு போனாலும் உங்களுக்கு ஒரு வேல்யூ இல்லாத ஒரு காரியம் உங்களுக்கு இருக்கும். நீ யாவ ஸ்தலக்கோதும் நிமக்கு ஒன்று பெலை இல்ல என்ப ஒரு காரியங்கள் வரும். யாருமே வேல்யூ பண்ணிருக்க மாட்டாங்க. நிம்மன் யாரும் ஒன்று கணனைகே தந்திரல்ல. உங்களை ஒரு மாதிரி துச்சமா நினைச்சிருப்பாங்க. ஒரு மாதிரி என்ன சொல்றது, ஒரு மாதிரி கீழே உங்களை நினைச்சிருப்பாங்க. நிம்மன் அசட்டே மாடி நிம்மன் வந்து சும்மா கெல மட்டதள்ளி நோடித்தாரு. உங்களுக்கு சில இடங்களுக்கு போக பிடிக்காது, சில இடங்களுக்கு பார்த்தா பிடிக்காது, சில ஜனங்களிடத்துல பேச பிடிக்காது. நிமக்கு கெலவொந்து ஸ்தலக்கு ஹோக்லிக்கு இஷ்ட ஆகலாம், கெலவொந்து ஜனர ஜொத்தை மாத்தாடலிக்கு இஷ்ட ஆகலாம். இப்பட்ட காரியங்கள்ல உங்களுடைய மனதுகளை கடினமாக்க விட்டுறாதீங்க. கர்த்தருக்குள்ள உங்களை நீங்க திடம்படுத்திக் கொள்ளுங்க, உறுதிப்படுத்திக் கொள்ளுங்கள். இந்த பரிஸ்தித்திகளில் நம்ம ஹிருதயவன்னு கடின கோய்படி பதிலாகி நம்ம ஹிருதயங்கள் நல்லா பலப்படிசி திருடவாகிட்டு. யோபு போல நம்ம சொல்லுகிறவர்கள் என்ன நடந்தாலும் நான் கர்த்தரையே நம்புவேன். யோபனந்தே நான் ஹேழுபவராகு, ஏனே ஆதரவு நான் கர்த்தனே நம்புத்தே. என்ன நடந்தாலும் நான் சபைக்கு போவேன். ஏனே நடுதுனு நான் சபை கோக்தி. என்ன நடந்தாலும் நான் ஆராதிக்கிறத விட மாட்டேன். ஏனே நடுதுனு நான் ஆராதிச்ச என்ன நடந்தாலும் நான் கர்த்தரையே நான் விசுவாசிக்கிறவளா இருப்பேன். ஏனே நடுதுனு நான் கர்த்தனே விசுவாசிசுவந்தனாகிருத்தேனே. கர்த்தர் உங்களையும் ஆசீர்வதித்து உங்கள் மூலமா அநேகரை ஆசீர்வதிக்கிறவரா இருக்கிறார். தேவர நிம்மன் ஆசீர்வதிச்சு நிம்ம மூலக்க அநேகரன்னு ஆசீர்வதிசுபவராகிட்டாரு. அவர் நம்மள நேசிக்கிறவரா இருக்கிறாருங்க. அவர் அத்தனு நம்மன்னு பிரீத்திசுபவராக. ஒரு நாளும் தளர்ந்து போயிடாதீங்க. ஒரு நாளும் நீங்க வந்து ஒரு வேதனைக்குள்ள போயிடாதீங்க. கஷ்டத்துக்குள்ள துக்கத்துக்குள்ள உங்களை நீங்க லாக் பண்ணிக்காதீங்க. நீ ஒன்று தினமும் வேதனை உலகே சிகிப்சை உலகே ஓகி சிக்கிக்கொள்படி. ஆரம்ப காலத்துல ஊழிய பாதைகள்ல என்னென்ன எக்ஸாம்பிள் நான் உங்களுக்கு சொல்றேன். நான் வந்து உதாரணையாக நிமிக்கு எழுத்தேனே. பிராரம்ப தினதல்லி சேவைய மார்க்கதல்லி அவ்வளவு பெரிதான ஒரு வேல்யூ எனக்கு இருக்காது. தொட்டுதாதான் வந்து கணனை நான் இறலாம். சபைக்கு போறோம் வரோம் அவ்வளவுதான். ஒரு ஊழியத்துல நம்ம இருக்கிறோம் அவ்வளவுதானே. இல்லாம வேற எந்த ஒரு பெரிய காரியமும் எனக்கு இருக்காது. சபைக்கு ஹோக்திவி ஒன்று சேவையில் இதுவி அன்னோது பிட்ரே வேற யாவது ஒன்று தொட்ட காரியம்னு இருத்தா இதில். எவ்வளோ இழப்புகள், எவ்வளோ கஷ்டங்கள், எவ்வளோ வேதனைகள், எவ்வளோ அவமானங்கள் சந்திக்க நேரிட்டுச்சு பாருங்க. எஷ்டோ பரிஸ்தித்திகளும் எஷ்டோ கஷ்டவாத ஸ்திதிகளும் எஷ்டோ அவமானகரவாத பரிஸ்தித்திகளும் எதிர்கொள்பேக்காகித்தனும். சில நேரங்களில் பிசாசு பேசுவான், நீ எதுக்கு நீ சபைக்கு போனோம், நீ எதுக்கு இந்த ஊழியத்தில் இருக்கணும், நீ இதுக்கு மேலே என்ன நீ பண்ண போற அப்படின்ற மாதிரி கேள்விகள் எனக்கு நேராக எழும்ப ஆரம்பிச்சிச்சு.
ಕೆಲವೊಂದು ಸಾರಿ ಸೈತಾನನು ಹೀಗೆ ಪ್ರಶ್ನೆ ಬರುವಂತೆ ಮಾಡ್ತಾನೆ ನೋಡಿ, ನೀನ್ ಯಾಕೆ ಸಭೆಗೆ ಹೋಗ್ಬೇಕು, ನೀನ್ ಇನ್ಮೇಲೆ ಏನ್ ಮಾಡ್ಲಿಕ್ಕಿದೆ ಸಭೆಯಲ್ಲಂತ ಇಂತಹ ಒಂದು ಪ್ರಶ್ನೆಗಳು ನನ್ನ ಒಳಗೆ ಬರ್ತವೆ. ಉನ್ನ ನೇಸಿಕವೋ, ಉನಕ್ಕೆ ಆದರವು ತರವೋ, ಉನ್ನ ಒಂದು ಒಂದು ಅರವಣೆಪ್ಕವೋ, ಇಲ್ಲ ಉನ್ನ ಉತ್ಸಾಹಪಡ್ತುವೋ ಯಾರುಮೇ ಇಲ್ಲಯೇ. ನಿನ್ನನ್ನು ಆಧರಿಸಲು ಇಲ್ಲ ನಿನ್ನ ಪ್ರೋತ್ಸಾಹಿಸಲು ಯಾರು ಇಲ್ವೇ? ಆನಾ ಒವ್ವೊರು ನಾಳು ಪಿಸಾಸು ಏರ್ಪಡುತ್ತ ಅಂತ ಕಾರ್ಯಗಳು ಎಲ್ಲಾಮೇ ಎನ್ನ ಕಠಿಣಪಡುತ್ತ ಪಾತಿಚ್ಚು. ಆನಾ ಕರ್ತರುಕ್ಕುಲ್ಲ ನಾನು ಒವ್ವೊರು ನಾಳು ನಾನು ಉರುದಿಪಡ ಆರಂಭಿಕ್ಕು ಬೋದು ಕರ್ತರುಡೆಯ ನೋಕ್ಕತ್ತುಕ್ಕುಲ್ಲ ನಾ ವಳಿ ಅಂತ ವಳಿಯ ನಾ ಹೋಗಣು ನಾನು ನೆನೆಕ್ಕಿಂ ಬೋದುದಾನ್ ಕರ್ತರುಡೆಯ ಆಶೀರ್ವಾದ ಎನ್ನದೇ ಎನ್ನ ಪುರಿಯ ಆರಂಭಿಸಿ ಪಾರ. ಇಂತಹ ಕಾರ್ಯಗಳಿಂದ ಸೈತಾನನು ನನ್ನ ಹೃದಯವನ್ನು ಕಠಿಣ ಮಾಡ್ಲಿಕ್ಕೆ ನೋಡ್ದ, ಆದ್ರೆ ದೇವರೊಳಗೆ ನಾನು ದೃಢವಾಗಿ ನಿಲ್ವಾಗ್ಲೇ ಆತನ ಉದ್ದೇಶಗಳನ್ನು ತಿಳಿದು ಹೋಗುವಾಗ್ಲೇ ಈ ಆಶೀರ್ವಾದಗಳನ್ನೆಲ್ಲ ನಾನು ನೋಡಿದೆ. ಅಪ್ಪ ಎನಕ್ ತೆರಿಯಲ್ಲ ಇವ್ಳೋ ನೇಸಿಕ್ರವರ್ಗಲ್ ಇವ್ಳೋ ಸಪೋರ್ಟ್ ಪಂಡ್ರವಂಗ ಇವ್ಳೋ ಎನಕ್ ಸೂಳ್ದು ಇರುಕ್ ಎನ್ನ ಉತ್ಸಾಹಪಡುತ್ತಿರ ಆಟ್ಕಲ್ ಎನಕ್ ವರಪೋರಾಂಗ್ರದು ಅಪ್ಪ ಎನಕ್ ತೆರಿಯಲ್ಲ. ಆನಾಲೋ ಕರ್ತೋಡಿಯ ವಸನಂ ಎನ್ನ ಉರುದಿಪಡಿಸ್ತು. ಆಗ ನನಗೆ ಗೊತ್ತಿದ್ದಿಲ್ಲ ಇಷ್ಟು ನನ್ನನ್ನು ಪ್ರೋತ್ಸಾಹಿಸುವ ಜನಗಳು ಬರ್ಲಿಕ್ಕಿದ್ದಾರೆ ಅಂತ ನನಗೆ ಆಗ ಗೊತ್ತಿದ್ದಿಲ್ಲ. ಆದ್ರೆ ದೇವರ ವಾಕ್ಯದಲ್ಲಿ ದೇವರ ವಾಕ್ಯ ನನ್ನನ್ನು ದೃಢಪಡಿಸ್ತು. ಕರ್ತರುಡೆಯ ನೋಕ್ಕತ್ತೆ ನೀವು ಅರಿಞ್ಚಿಟ್ಟಿಂಗನ್ನ ಪೋದೋ ಅವರುಡಿಯ ಅವರುಡಿಯ ವಳಿಯಲ ಕರ್ತರು ಉಂಗ್ಲ ತಾಣ ಕೊಂಡು ಪೋವಾರ. ದೇವರ ಉದ್ದೇಶವನ್ನು ನೀವು ತಿಳಿದ್ರೆ ಸಾಕು ಆತನ ಮಾರ್ಗದಲ್ಲಿ ಆತನೇ ಕರೆದೊಯ್ತಾರೆ. ಇಪ್ಪ ಎನ್ನ ಸುಟ್ಟಿಲ ಎವ್ಳೋ ಎನ್ನ ನೇಸಿಕ್ರೀಂಗ ಎವ್ಳೋ ಎನ್ನ ಉತ್ಸಾಹ ಪಡುತ್ತಿರ ಜನಗಳು ಎನ್ನ ಮಧ್ಯ ಕರ್ತರ್ ಎನಕ್ ವಚ್ಚಿರ್ಕರಾರೆ. ಈಗ ನನ್ನ ಸುತ್ತಲೂ ಎಷ್ಟೋ ಜನ ನನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ದೀರಾ, ನನ್ನನ್ನು ಪ್ರೋತ್ಸಾಹ ಪಡಿಸುವವರು ಇದ್ದೀರಾ. ಕರ್ತರ್ ಪೆರಿಯ ಪೆರಿಯ ಕಾರ್ಯಗಳು ಸೇದಿರ್ಕರಾರು ಎವ್ಳೋ ಉಯರ್ವಕ್ಕೆ ಕರ್ತರ್ ಎನ್ನ ಕೊಂಡು ಪೋಯಿರ್ಕರಾರು. ದೇವರು ದೊಡ್ಡ ದೊಡ್ಡ ಕಾರ್ಯಗಳನ್ನ ಮಾಡಿದ್ದಾರೆ, ಎಷ್ಟೋ ಉನ್ನತಕ್ಕೆ ದೇವರು ಕರೆದೊಯ್ದಾರೆ. ಇನ್ನೂ ಪೆರಿದಾನ ಕಾರ್ಯಗಳ ನಮ್ಮ ಎನಕ್ಕಾಗ ಉಂಗ್ಳಕ್ಕಾಗ ಕರ್ತರ್ ಸೆಯನು ನೆನಕಿರಾರು. ಇನ್ನೂ ಪೆರಿಯ ಕಾರ್ಯಗಳ ನಮ್ಮ ಅಚೀವ್ ಪಣ ವಹಿಕ ನೆನಕಿರಾರು. ನೀವು ಒರು ನಾಳೋ ಉಂಗಳ ಸೂಳ್ನೆಲೆಗಳ ಸ್ಟಕ್ ಆಗಿ ನಿನ್ನಿಟ್ಟು ನೀವು ಕಠಿಣ ಮಾಡಾದೀಂಗ. ಒವ್ವೊರು ನಾಳು ಕರ್ತುಡಿಯ ವಾರ್ತೆಯ ಕೊಂಡು ಉಂಗ್ಳೆ ಉಂಗ್ಳೇ ನೀವು ಉರುದಿಪಡಿಸಿಕೊಳ್ಳ ಆರಂಭಿಂಗ. ಒಂದೊಂದು ದಿನವೂ ದೇವರ ವಾಕ್ಯದಲ್ಲಿ ನೀವು ದೃಢವಾಗಿರಲು ನೀವು ಮುಂದೆ ಹೋಗ್ಬೇಕು. ಇಂತಹ ಕಾರ್ಯಗಳಲ್ಲಿ ನೀವು ಸಿಕ್ಕಿಕೊಳ್ಬಾರದು. ಏನಾ ಯೋಬಕ್ಕೆ ಅವನ ಸ್ವಂತ ಮನವಿ ಫ್ರೆಂಡ್ಸ್ ಎಲ್ಲಾರು ಎನ್ನ ಪಂಡ್ರಾಂಗ ಕುಟ್ರಪಡುತ್ತಾಂಗ. ನೀ ಇದಕ್ಕೆ ಮೇಲೆ ಎದಕ್ಕೆ ಇರ್ಕೋಣ ಸೊಲ್ರಾಂಗ. ಇದೇ ಪೋಲ ನೆಲಮದಾಂಗ ನಮಕ್ಕೂ ಒಬ್ಬರು ನಮ್ಮ ಕೂಡವೇ ಇರ್ಪಾಂಗ. ಆನಾ ನಮ್ಮಕ್ಕೆ ಒಂದುಮೇ ನಮ್ಮಲ್ಲಿ ಅವ್ರು ಉತ್ಸಾಹಪಡುತ್ತವೋ ಕರ್ತರುಡೆಯ ವಾರ್ತೆಯೇ ಸೊಲ್ಲಿ ನಮ್ಮಲ ಅವ್ರು ಉತ್ಸಾಹಪಡುತ್ತದಕ್ಕೆ ಯಾರುಮೇ ಇರ್ಕ ಮಾಟಾಂಗ. ಆನಾಲೂ ನಾಮ ಸೊಲ್ನೋ ದೇವರೀರ್ ನೀರ್ ಸಗಲತ್ತೆಯೂ ಸೆಯ್ಯ ವಲ್ಲವರಾ ಇರ್ಕ್ರಿ. ದೇವರೀರ್ ನೀರ್ ಸಗಲತ್ತೆಯೂ ಸೆಯ್ಯ ವಲ್ಲವರಾ ಇರ್ಕ್ರಿ. ನೀರ್ ಎನ್ನುಡೆ ವಾಳ್ಕಲ ಸೆಯ್ಗಿರ ಒರು ಕಾರ್ಯಮೂ ತಡೆಪಡವೇ ತಡೆಪಡಾದು. ಯೋಬನಂತೆ ನಮ್ಮ ಜೀವಿತದಲ್ಲೂ ನಮ್ಮನ್ನು ಪ್ರೋತ್ಸಾಹ ಪಡಿಸಲು ಯಾರು ಇರಲ್ಲ. ಆತನ ಸ್ನೇಹಿತನು ಸ್ವಂತ ಹೆಂಡತಿ ಸಹ ಆತನಿಗೆ ಒಂದು ಸಹಾಯ ಹಸ್ತವನ್ನು ನೀಡಲಿಲ್ಲ. ಇಂತಹ ಕಾರ್ಯಗಳು ನಮ್ಮ ಜೀವಿತದಲ್ಲೂ ಇದೆ ನೋಡಿ. ಆದ್ರೂ ನಾವು ಹೇಳ್ಬೇಕು, ದೇವರೇ ನೀನು ಸಕಲವನ್ನು ಮಾಡಲು ಶಕ್ತನು ಅಂತ ನಾವು ಹೇಳ್ಬೇಕು. ಹಾಲೆಲೂಯಾ. ಮುಡಿ ಅವ್ರಿಗೆ ನೇರ ನಿಮ್ಮ ಕೈಗಳ ಏರಿಡುಂಗ. ಕಣ್ಗಳನ್ನು ಮುಚ್ಚಿ ಆತನಿಗೆ ನೇರವಾಗಿ ಕರಗಳನ್ನು ಎತ್ತಿ. ದೇವರೇ ನೀರ್ ಸಗಲತ್ತೆಯೂ ಸೆಯ್ಯ ವಲ್ಲವರ್. ದೇವರೇ ನೀವು ಸಕಲವನ್ನು ಮಾಡಲು ಶಕ್ತನು. ವಾಳ್ಕಲ ನಾನು ಎವ್ಳೋ ಕಾರ್ಯಗಳು ನಾನು ಇಳಂದಿರ್ಕ್ರೆ. ನನ್ನ ಜೀವಿತದಲ್ಲಿ ನಾನು ಎಷ್ಟೋ ಕಾರ್ಯಗಳನ್ನು ಕಳಕೊಂಡಿದ್ದೇನೆ. என்னுடைய ವಾಳ್ಕಲ ನಾನು என்னுடைய ಉರುವುಗಳು ಇಳಂದಿರ್ಕ್ರೆ. ನನ್ನ ಜೀವಿತದಲ್ಲಿ ನನ್ನ ಸಂಬಂಧಗಳನ್ನು ನಾನು ಕಳೆದುಕೊಂಡಿದ್ದೇನೆ. என்னுடைய ಉರುವುಗಳು ನಾನು ಇಳಕ್ಕುಂಬೋದು. ನನ್ನ ಸಂಬಂಧಗಳನ್ನು ನಾನು ಕಳೆದುಕೊಳ್ಳುವಾಗ್ಲೂ. என்னுடைய ವೇಳೆಯ ನಾನು ಇಳಕ್ಕುಂಬೋದು. ನನ್ನ ಕೆಲಸವನ್ನು ನಾನು ಕಳೆಯುವಾಗ್ಲೂ. என்னிடத்தில் இருக்கிற எல்லாவற்றையும் நான் இழந்து கொள்ளும் போதும். ನನ್ನಲ್ಲಿರುವ ಎಲ್ಲವನ್ನು ನಾನು ಕಳೆದುಕೊಳ್ಳುವಾಗ್ಲೂ. ದೇವರೇ ನೀ ಸಕಲತೆಯೂ ಎನಕ್ಕಾಗ ಸೆಯ್ಯ ವಲ್ಲವರಾಗಿ. ದೇವರೇ ನೀನು ಸಕಲವನ್ನು ನನಗಾಗಿ ಮಾಡಲು ಸೆಯ್ಯ ನೆನೆಕ್ಕಿರೋದು ಒಂದ್ರೂ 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 ತಡೆಪಡಾದ. ನೀನು ಮಾಡಲು ಬಯಸಿದ್ದು ಒಂದು ಒಂದು ಸಹ ತಡೆಯಾಗಲ್ಲ. ಹಾಲೆಲೂಯಾ ಹಾಲೆಲೂಯಾ. ಏಸಪ್ಪಾ ಎಂಗಳ ಪಾತಿ ಏನ ಪಾತಿ ಎವ್ಳೋ ಪೇರ್ ಏನ ಅಸಿಂಗ ಪಡ್ತಿರ್ಕಾಂಗ. ಏಸಪ್ಪಾ ಎಷ್ಟೋ ಜನ ನನ್ನನ್ನು ನೋಡಿ ಅಸಹ್ಯ ಪಡಿಸಿದ್ದಾರೆ. ಎನ್ನ ಕಿಂಡಲಾ ಪೇಸಿರ್ಕಾಂಗ. ಓ ನನ್ನನ್ನು ಕೀಳಾಗಿ ಮಾತಾಡಿದ್ದಾರೆ. ಇವ್ಳೋ ಕಾರ್ಯಗಳು ಉನ್ ವಾಳ್ಕಲ ನಡೆದಿರ್ಕದೆ ಇದಕ್ಕೆ ಮೇಲೆ ನೀ ಎನ್ನತ್ತ ನಂಬಿಟ್ಟಿರ್ಕ್ರೆ. ಇಷ್ಟು ಕಾರ್ಯಗಳು ನಿನ್ನ ಜೀವಿತದಲ್ಲಿ ನಡೆದಿದೆ, ನೀನ್ ಏನನ್ನ ನಂಬಿ ಇದ್ಯಾ ಅಂತ. ಇವ್ಳೋ ಕಾರ್ಯಗಳು ಉನ್ನೋಡಿಯ ವಾಳ್ಕಲ ಇಳಂದಿರ್ಕ್ರೆ ಇದಕ್ಕೆ ಮೇಲೆ ನೀ ಯಾರ ನಂಬಿಟ್ಟಿರ್ಕ್ರೆ. ಎಷ್ಟೋ ಕಾರ್ಯಗಳು ನಿನ್ನ ಜೀವಿತದಲ್ಲಿ ನಡೆದಿದೆ, ನೀನು ಯಾರನ್ನ ನೀನು ಇನ್ನು ನಂಬಿದ್ಯಾ? ಇದಕ್ಕೆ ಮೇಲೆ ನೀ ಎದಕ್ಕೆ ಉಯಿರೋಡ್ ಇರ್ಕ್ರೆ? ಇದಕ್ಕೆ ಮೇಲೆ ನೀನು ಯಾಕೆ ಜೀವಂತವಾಗಿದ್ಯಾ? ಇದಕ್ಕೆ ಮೇಲೆ ನೀ ಯಾರಕ್ಕಾಗಿ ವಾಳ್ನು ನೆನಕ್ರೆ? ನೀನು ಯಾರಿಗಾಗಿ ಜೀವಿಸ್ಬೇಕಂತ ಇದೆಯಾ? ಉನಕ್ಕೆ ಎಂತ ವ್ಯಾಲ್ಯೂಮೇ ನೀ ಇಪ್ಪ ಇಲ್ಲಯ್ಯಾ? ಉನಕ್ಕೆ ನಿನಗೆ ಯಾವ ಗಣತೆ ಇಲ್ವಲ್ಲ? ಉನಕ್ಕೆ ಎಂತ ಉತ್ಸಾಹಪಡುತ್ತಿರೋಗ್ಳಮೇ ಇಲ್ಲಯೇ? ನಿನ್ನನ್ನು ಪ್ರೋತ್ಸಾಹಿಸುವವರು ಯಾರು ಇಲ್ವೇ? ಉನ್ನ ನೇಸಿಕರವಂಗ ಇಲ್ಲಯೇ? ನಿನ್ನನ್ನು ಪ್ರೀತಿಸುವವರು ಯಾರು ಇಲ್ಲ? ಉನ್ನ ಅರವಣೆಕರವರ್ಗಳು ಇಲ್ಲಯೇ? ನಿನ್ನನ್ನು
ஆதரிசுபவர் இல்லவே. நீ உன்னுடைய மனதில் இருக்கிறத சொல்லும் போது அதை புரிந்து கொள்ளுகிறவர்கள் உனக்கு இல்லையே. நின்ன மனசினால் இரோத் நீ ஏழுவாக அதன் அர்த்தம் ஆடிக்கொள்ளுவர் இல்லவே. நீ யாருக்காக இருக்கணும்? நீ நின்னு யாருக்கோஸ்கர யாருக்காக இருக்கணும்? நீ நின்னு யாருக்கோஸ்கர இருபேக்கு? நீ இன்னும் நீ ஏன் இன்னும் கர்த்தரை நம்பிட்டு இருக்கிற? நீ நின்னு யாக்கு தேவர் நம்புத்தா? நீ இன்னும் எதுக்கு சபைக்கு போயிட்டு இருக்கிற? நீ நின்னு யாக்கு சபைக்கு ஓக்தா இதா? நீ இன்னும் எதுக்கு நீ வர்ஷிப் பண்ணிட்டு இருக்கிற? நீ இன்னும் யாக்கு ஆராதிஸ்தா இதா? எவ்வளவு கேள்விகள், எஷ்டோ பிரச்சனைகள். ஆனா ஏசப்பா நீங்க மத்தியில் இருக்கிறீங்க. ஆதரே ஏசப்பா நீயும் நன்ன மத்தியதல் இதீரா. எந்த சூழ்நிலையிலும் என்னை விட்டு விலகாது இருக்கிறீங்க. யாவ பரிசுத்தியில நன்னு விட்டு அகலதை இதீரா. நீங்க சகலத்தையும் எனக்காக செய்ய வல்லவரா இருக்கிறீங்க. நீங்க சகலவனும் நனகாகி மாடலு சக்தி. என்னுடைய பின்னிலைமை பார்க்கலும் என்னுடைய முன்னிலைமை அதிக அதிக கனமுள்ளதா இருக்கும். ஓ நான் இந்தின ஜீவித்ததுக்கிந்த நான் முந்தை இருவ ஜீவித்த இன்னும் கனத்தை உள்ளதான் பின்னிலைமையை பார்க்கலும் என்னுடைய முன்னிலைமை அதிக அதிக ஆசீர்வாதமா இருக்கும். ஓ நான் இந்தின ஸ்திதிக்கிந்தலும் நான் முந்தை இருவ ஸ்தித்தியும் தும்மா ஆசீர்வாதகரவாக நான் இப்பொழுது இருக்கிறதை பார்க்கலும் ஆயிரம் மடங்கு நான் அதிகமாகும்படி நான் இரு இருவதற்கிந்தலும் சாவர தஷ்டம் அதிகமாக வந்தேன். தாக்களின் தேவன் நீர் சொல்லியபடியே நீர் என்னை ஆசீர்வதிக்க வல்லவரும் நல்லவருமா இருக்கிறேன். ஓ கத்தனை தேவரு நீவு ஏழிருவந்தேனே நீனு மாடலு சக்தனாகிதீரா. ஹாலேலூயா ஹாலேலூயா. ஒவ்வொரு நாளும் நீங்க உணருங்க அதை. ஒன்னொன் தினவு நீ அதை நான் கிரகிச்சு. நீங்க ஒரு நாள் இருக்கிற நிலைமையில இருக்க போறது கிடையாது. நீ ஒன்னு தினவு இருவ ஸ்தித்தியில் இருவதில்ல. இது எல்லாமே மாறப்போகுது. இது எல்லாம் பதிலாகி நீங்க உயர்ந்து கொண்டே போவீங்க. நீ உன்னத்தக்கு ஏறத்தானே இருத்திரா. உங்களுடைய சந்ததியுடைய சந்ததியை கர்த்தர் பார்த்திருக்கிறாரு. நிம்ம சந்ததிய சந்ததியன்னு தேவர் நோடி பிள்ளைகளுடைய பிள்ளைகளை உங்களை காண செய்வாரு. நிம்ம மக்களை மக்களன்னு நீ நோடு வந்தே மாடுத்தாரு. உங்களுக்கு அந்த ஆயுசு நாட்களை உங்களுக்கு கூட்டி தருகிறவரா இருக்கிறார். ஆயுஷ் தினங்களன்னு நிமக்கு சேரிசி கொடுவார். அவமானங்கள் எல்லாம் நீங்கி போகும். அவமானங்கள் எல்லாம் பதிலாக கஷ்டங்கள் எல்லாம் நீங்கி போகும். கஷ்டங்கள் எல்லாம் நீங்கி ஓகுத்தே. உங்களுடைய எல்லா நிலைமைகள் எல்லாம் மாறும். நிம பரிஸ்தித்திகள் எல்லாம் பதிலாகுத்தே. கர்த்தர் உங்களோடு கூட இருக்கிறார். தேவர் நீ முந்தைக்கிதாரு. அவர் உங்களை ஒரு நாளும் மறப்பதில்லை. அவர் அத்தனை நிம்மன் ஒன்று தினமும் மறையோதில்ல. நீங்க எவ்வளவு நாட்கள் அழுதுருக்கிறீங்க. நீ எஷ்டோ தினங்களோ அத்திதீரா. எவ்வளவு பேர் நீங்க தெரியாம உங்க ரூம்ல அழுதுருக்கிறீங்க. உங்க பாத்ரூம்ல அழுதுருக்கிறீங்க. யாருக்கு கொத்தாகத நிம்ம ரூம் அல்ல நிம்ம பாத்ரூம் அல்ல நீங்க அத்திதீரா. உங்க போர்வைக்குள்ள நீங்க அழுதுருக்கிறீங்க. ஓ நிம்ம ஒதுக்க உலகே நீ அத்திதீரா. ஆனா கர்த்தர் உங்களோடு கூட இருக்கிறார். அவர் உங்களுக்கு எல்லாவற்றையும் வாய்க்க செய்கிறவரா இருக்கிறார். அத்தன் நிமக்கு எல்லவனும் ஒதகிசுவாத்தனா. கர்த்தர் சகலத்தையும் செய்ய வல்லவரா இருக்கிறார். கர்த்தனு சகலவனும் மாடலு சக்தனாகிய வல்லமை உள்ள தேவன் உங்களுடைய வாழ்க்கையில வல்லமையாய் கிரியை செய்ய இருக்கிறார். ஆ சக்தி பரித்த தேவர் நிம்ம ஜீவிதத்தில் சக்தியாத காரியங்களும் மாடுவார். உங்களுக்குள்ள இருக்கிற எல்லா ஆற்றல்கள் வெளிப்படுகிற நேரம். நிம்ம உலகிருவ எல்லா தாளந்துகளும் ஒர பருவ சமயா. உங்களை விட்டு கொடுங்க. விட்டு கொடி. உங்களுடைய கடினமான இருக்கிற எல்லா காரியங்களும் விட்டு கொடுங்க. நீ கடினமாகிருவ எல்லா காரியங்களும் விட்டு கொடி. கர்த்தர் எனக்காக செய்ய போகிறார் எனக்காக செய்ய போகிறார் அப்படின்ற ஒரு எண்ணம் உங்களுக்குள்ள வரும் வரணும் பாருங்க. தேவர நனகாகி மாடலிக்கித்த நனகாகி மாடலிக்கெம்ப பாவனை வரபேக்கு நோடி. கடினமான காரியங்கள் எல்லாம் எடுத்து போட்டு கர்த்தருக்குள்ள உங்களை உறுதிப்படுத்திக் கொள்ளுங்க. கடினவாத காரியங்களும் தகதாக்கி தேவரொழகை நிம்மனு திருடப்படுத்த. கர்த்தர் உங்களை கொண்டு பிரிதான காரியங்களை செய்ய இருக்கிறார். தேவர நிம்ம நிட்டு தொட்ட காரியங்களும் மாடலிக்கிதா. ஹல்லேலூயா ஹல்லேலூயா. வந்தனை கர்த்தனே. நன்றி ராஜா. வந்தனை சுவாமி.